ಆತ್ಮೀಯ ವೀಕ್ಷಕರಿಗೆ ಕಲಂತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಜೇಶ್ ಶಾನ್ಭೋಗ್ ಬಾರ್ಕುರು. ನಾಡಿನ ಹಿರಿಯ ಕಲಾವಿದರನ್ನು ಕರೆಸಿ ಅವರೊಂದಿಗೆ ಅವರ ಕಲೆಯ ವಿಚಾರವನ್ನು ತಿಳಿಯುವಂಥ ಕಾರ್ಯಕ್ರಮವೇ ಕಲಾಂತರಂಗ ಕಾರ್ಯಕ್ರಮ. ಇಂದು ನಮ್ಮೊಂದಿಗೆ ಅತಿಥಿಯಾಗಿದ್ದಾರೆ ಜನಪ್ರಿಯ ಹಿರಿಯ ಯಕ್ಷಗಾನ ಕಲಾವಿದರು ಎಂ ಎ ನಾಯಕ್ ಮಂದಾರ್ತಿಯವರು. ಅವರನ್ನು ನಾವು ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇವೆ. ಸರ್ ಎಲ್ಲರಿಗೂ ನಮಸ್ಕಾರ. ಅದೇ ರೀತಿ ಸರ್ ಮಂದಾರ್ತಿಯವರು ನೀವು ಶ್ರೀ ದುರ್ಗಾ ಪರಮೇಶ್ವರಿ ದೇವರ ಸನ್ನಿಧಾನದಲ್ಲಿ ಹತ್ತಿರ ಇರುವವರು ಅಲ್ಲ ಸರ್. ಅದೇ ರೀತಿ ಈ ಯಕ್ಷಗಾನದ ಪರಿಸರ ಮಂದಾರ್ತಿ ಅಲ್ಲ ಸರ್, ಸಂಪೂರ್ಣ ಯಕ್ಷಗಾನ ಐದು ಮೇಳ ಇದೆ. ಈಗ ಐದು ಮೇಳ ಇದೆ. ಅದೇ ರೀತಿ ಸರ್ ನೀವು ಮಂದಾರ್ತಿಯಲ್ಲೇ ಹುಟ್ಟಿದ್ದ ಸರ್, ಎಲ್ಲ ಮಂದಾರ್ತಿ. ಹಾಗಾದ್ರೆ ನಿಮ್ಮ ಬಾಲ್ಯದ ವಿಷಯದ ಬಗ್ಗೆ ತಿಳಿಸಿ ಸರ್. ಬಾಲ್ಯದ ವಿಷಯ ಅಂದರೆ ನಾನು ಉಡುಪಿ ಜಿಲ್ಲೆಯ ಹೆಗ್ಗುಂಜಿ ಗ್ರಾಮದ ಕುತ್ತೂರು ಎಂಬಲ್ಲಿ 14/2/1952 ಜನಿಸಿದವನು. ದಿವಂಗತ ಕರಿಯ ಮರಕಾಲ ಹಾಗೂ ಬುಡ್ಡು ಮರಕಾಲ್ತಿಯ ನಾಲ್ಕನೇ ಮಗನಾಗಿ ಜನಿಸಿದವನು. ನಾವು ಒಟ್ಟು ನಮ್ಮ ತಾಯಿ ತಂದೆಗೆ 6 ಜನ ಗಂಡು ಮಕ್ಕಳು. ದಾರುಣವಾದ ಬಡತನ, ನಿಲ್ಲುವುದಕ್ಕೆ ನೆಲ ಇಲ್ಲ, ಉಣ್ಣುವುದಕ್ಕೆ ಅನ್ನ ಇಲ್ಲ, ಉಡುವುದಕ್ಕೆ ಬಟ್ಟೆ ಇಲ್ಲ ಎಂಬಂಥ ಸ್ಥಿತಿ ನಮ್ಮದು. ಅಂತಹ ಕಷ್ಟಕಾಲದಲ್ಲಿ ನಮ್ಮ ತಾಯಿ ತಂದೆ ನಮ್ಮನ್ನು ಅತ್ಯಂತ ಪ್ರೀತಿಯಿಂದ ಸಾಕಿದ್ದಾರೆ. ಹೆತ್ತ ತಾಯಿ ತಂದೆಯರಿಗೆ ಮಕ್ಕಳು ಹೆಚ್ಚಾಗುವುದಿಲ್ಲ, ಎಷ್ಟೇ ಕಷ್ಟ ಇದ್ದರೂ ಪ್ರೀತಿಯಿಂದ ಸಾಕಿದ್ದಾರೆ. ನಮ್ಮ ಅಣ್ಣಂದಿರು ಬಹುಬೇಗ ಹೋಟೆಲ್ ಉದ್ಯೋಗಕ್ಕೆ ಸೇರಿಕೊಂಡರು. ಚಿಕ್ಕಂದಿನಲ್ಲಿ ನನ್ನ ಅಣ್ಣ ಮತ್ತು ನಾನು 6ನೇ ತರಗತಿಯವರೆಗೆ ಶಾಲೆಗೆ ಹೋಗಿದ್ದೆವು. ನಾನು ಮಂದಾರ್ತಿಯಲ್ಲಿ ಅಲ್ಲ ಮೈರ್ಕೊಮೆಯಲ್ಲಿ 3ನೇ ಕ್ಲಾಸಿನವರೆಗೆ ಓದಿದೆ. ಆಮೇಲೆ ಮಂದಾರ್ತಿ ಶಾಲೆಗೆ ಹೋದೆ, 4 ಮತ್ತು 5 ಮಂದಾರ್ತಿ ಶಾಲೆ. ಆ ಬಳಿಕ 6ನೇ ತರಗತಿಗೆ ಮೈರ್ಕೊಮೆ ಶಾಲೆ ಮತ್ತೆ ಪುನಃ ಹೋಗಿ ಸೇರಿಕೊಂಡೆ. ಯಾಕೆಂದರೆ ಮಂದಾರ್ತಿಯಲ್ಲಿ 5ರವರೆಗೆ ಮಾತ್ರ ಇದ್ದದ್ದು, ಮೈರ್ಕೊಮೆಯಲ್ಲಿ 6-7 ಇತ್ತು. ಅಲ್ಲಿ ಹೋಗಿ ಸೇರಿಕೊಂಡೆ. 6ನೇ ತರಗತಿಯಲ್ಲಿ ಓದುತ್ತಿರುವಾಗ ಒಂದು ಕೈ ಘಟನೆ. ಓದುತ್ತಿದ್ದಾಗ ಆಟ ನೋಡುವ ಆಸಕ್ತಿ ಇತ್ತು ನನಗೆ ಆವಾಗಲೇ. ಎಲ್ಲಿ ಆಟ ನೋಡಿದೆ, ರಾತ್ರಿ ಹೋಗಿ ಶಾಲೆಯಲ್ಲಿ ಮುಂದಿನ ಡೆಸ್ಕಿಗೆ ತಲೆ ಕೊಟ್ಟು ಮಲಗಿದೆ. ಒಳ್ಳೆ ನಿದ್ದೆ ಬಂತು. ಗುರುಗಳು ನೋಡಿದರು. ಆಗ ಎಲ್ಲ ಮಕ್ಕಳಿಗೆ ಸಿಕ್ಕಾಪಟ್ಟೆ ಹೊಡೆಯುತ್ತಿದ್ರು. ಹೌದು, ಈಗ ಎಲ್ಲ ಮಕ್ಕಳಿಗೆ ಹೊಡೆದ್ರೆ ಮರು ದಿವಸ ಅಷ್ಟೇ ಶಾಲೆ ಮನೆಗೆ ಹೋಗಬೇಕು. ಆಗ ಸಿಕ್ಕಾಪಟ್ಟೆ ಹೊಡೆಯುತ್ತಿದ್ರು. ನನ್ನನ್ನು ಮಲಗಿದವನನ್ನು ನೋಡಿ ಬೆತ್ತದಿಂದ 4 ಬಾರಿಸಿದರು. ಎದ್ದು ನೋಡ್ತೇನೆ, ಪೆಟ್ಟಿನ ಉರಿ, ಜೊತೆ ಹುಡುಗರೆಲ್ಲ ನಗಾಡ್ತಾ ಇದ್ರು, ಹುಡುಗಿಯರು ನಗಾಡ್ತಾ ಇದ್ರು. ಒಂದು ರೀತಿ ಪೆಟ್ಟಿನ ಉರಿ ಜೊತೆಯಲ್ಲಿ ಅವಮಾನ. ಅವಮಾನ. ಸುಮ್ಮನೆ ನಿಂತಿದ್ದೆ ನಾನು. ಮಾಸ್ಟರು ಒಮ್ಮೆ ನನ್ನನ್ನು ನೋಡ್ತಿದ್ರು. ಆಮೇಲೆ ಎಲ್ಲಿ ಹೋಗಿದ್ದಿ ರಾತ್ರಿ, ನಿದ್ರೆ ಮಾಡಲಿಲ್ವಾ ಅಂತ ಕೇಳಿದ್ರು. ಸುಮ್ಮನಿದ್ದೆ, ಉತ್ತರ ಕಣ್ಣೀರೇ ಉತ್ತರ. ಕೊನೆಗೆ ಇವ ಎಲ್ಲೋ ಅಡಕೆ ಕಳ್ಳಿಕ್ಕೆ ಹೋಗಿರ್ಬೇಕು, ತೆಂಗಿನಕಾಯಿ ಕಳ್ಳಿಕ್ಕೆ ಹೋಗಿರ್ಬೇಕು, ರಾತ್ರಿ ನಿದ್ರೆ ಬಿಟ್ಟಿದ್ದಾನೆ ಅಂತ ಹೇಳಿದ್ರು. ಅಲ್ವಾನ ಅಂತ ಕೇಳಿದ್ರು. ಹೌದಂತ ಹೇಳಿದ್ರು ಹೊಡಿತಾರೆ, ಅಲ್ಲ ಅಂತ ಹೇಳಿದ್ರು ಹೊಡಿತಾರೆ. ಸುಮ್ಮನೆ ನಿಂತಿದ್ದೆ. ಕೊನೆಗೆ ಅವರೇ ಸಾವರಿಸಿಕೊಂಡು, ಓ ಇಲ್ಲ, ಮಂದಾರ್ತಿ ಮಳೆದ ಆಟ ಇತ್ತು, ಇವ ಭವಿಷ್ಯ ರಾತ್ರಿ ಆಟಕ್ಕೆ ಹೋಗಿರ್ಬೇಕು. ಅಲ್ವಾನ ಆಟಕ್ಕೆ ಹೋದ್ದು? ಇಲ್ಲ, ಉತ್ತರ ಇಲ್ಲ ನಮ್ಮಲ್ಲಿ. ಹೋಗಿದ್ದೇನೆ ಅಂತ ಹೇಳಿದ್ರು ಹೊಡಿತಾರೆ, ಹೋಗಲಿಲ್ಲ ಅಂತ ಹೇಳಿದ್ರು ಹೊಡಿತಾರೆ, ಸುಳ್ಳು ಹೇಳ್ತೀನಿ ಅಂತ. ಆವಾಗ ಅವರೊಂದು ಮಾತು ಹೇಳಿದರು, ನೀನೊಂದು ಕೆಲಸ ಮಾಡು, ನಿನಗೆ ಶಾಲೆ ಬೇಡ, ನೀನು ಮೇಳಕ್ಕೆ ಹೋಗು ಅಂತ ಹೇಳಿದರು. ಕೆಲವೊಮ್ಮೆ ಕೆಲವರು ಆಡಿದ ಮಾತು ಭವಿಷ್ಯತ್ತಿನಲ್ಲಿ ಸತ್ಯ ಆಗ್ತದೆ. ಅವರು ಸಿಟ್ಟು ಬಂದು ಹೇಳಿದ ಮಾತು ಸತ್ಯ ಆಯಿತು. ನಾನು ಆ ವರ್ಷವೇ ಶಾಲೆ ಬಿಟ್ಟೆ. ಶಾಲೆ ಬಿಟ್ಟು ಬಂದ ದಿವಸವೇ ಆವಾಗ ನಮ್ಮಲ್ಲಿ ಎಲ್ಲ ಬಲಾಢ್ಯರು ಅಂದರೆ ಶೆಟ್ರು, ಅವ್ರ ಮನೆಯಲ್ಲಿ ದನ ಕಾಯಲಿಕ್ಕೆ ಮಕ್ಕಳು ಬೇಕಿತ್ತು. ನನ್ನನ್ನು ಮೊದಲೇ ಹೇಳಿದ್ದಾರೆ ಮನೆಯಲ್ಲಿ, ಅವನೊಂದು ಶಾಲೆ ಕೈದು ಮಾಡಿ ಕಳಿಸಿಕೊಡಿ, ನಮಗೆ ದನ ಮೆಸ್ಲಿಕ್ಕೆ ಬೇಕು ಅಂತ ಒಂದು 2-3 ಕಡೆಯವರು ಕೇಳ್ತಾ ಇದ್ದರು. ಅದರಲ್ಲಿ ಒಬ್ಬರು ಅದೇ ದಿವಸ ಸಂಜೆ ಬಂದು ನನ್ನನ್ನು ಕರ್ಕೊಂಡು ಹೋದ್ರು ದನ ಕಾಯಲಿಕ್ಕೆ. ಅಲ್ಲಿ ಹೋಗಿ ದನ ಕಾಯ್ತಾ ಇದ್ದೆ, ಒಂದು 3 ತಿಂಗಳು ದನ ಕಾದಿದ್ದೆ. ಆವಾಗ ಅವ್ರ ಮನೆಯದೇ ಒಂದು ನಾಯಿ ನನ್ನನ್ನು ಕಚ್ಚಿಬಿಟ್ಟಿದ್ದು. ಕೈಯಲ್ಲಿ ಕಲೆ ಈಗಲೂ ಇದೆ. ಆವಾಗ ಮನೆ ಅಲ್ಲಿ ಎಲ್ಲ ಔಷಧ ಮಾಡಿದರೆ ಸರಿಯಾಗೋದು, ಆವಾಗ ಇಂಜೆಕ್ಷನ್ ಎಲ್ಲ ಇಲ್ಲ. ನನ್ನ ಅಮ್ಮ ಬಂದು ಮನೆಗೆ ಕರ್ಕೊಂಡು ಬಂದು ಮನೆಯಲ್ಲಿಯೇ ಔಷಧ ಮಾಡಿದ್ದು. ಅದು ನಂಜು ಇರುವಂಥದ್ದು ಅದನ್ನು ಇದುಂಟು ಮರದ ಕೆತ್ತೆ, ಅದನ್ನೆಲ್ಲ ತೇದಿ ಹಚ್ಚುವಂಥದ್ದಿತ್ತು. ಗುಣ ಆಯಿತು ಮತ್ತು ಅಲ್ಲಿಗೆ ಹೋಗಲಿಲ್ಲ ನಾನು ಕೆಲಸಕ್ಕೆ, ಮನೆಯಲ್ಲಿ ಹೋಗ್ಕೊಂಡೆ. ಹಾಗೆ ಶಾಲಾ ಜೀವನ ಅಲ್ಲಿ ಮುಗೀತು. 2 ರೂಪಾಯಿ ಕೊಡ್ತಿದ್ರು ಅವ್ರು ತಿಂಗಳಿಗೆ, ತಿಂಗಳಿಗೆ 2 ರೂಪಾಯಿ ಕೊಡ್ತಿದ್ರು. ಅಲ್ಲಿಗೆ ಶಾಲಾ ಜೀವನ ಮುಗೀತು. ಅಲ್ಲಿಂದ ಮನೆ ಸೇರಿಕೊಂಡೆ. ಹೌದು. ಮತ್ತೆ ನಿಮಗೆ ಸರ್ ಈ ಯಕ್ಷಗಾನದ ಆಸಕ್ತಿ, ಯಕ್ಷಗಾನದ ಆಸಕ್ತಿ, ಯಕ್ಷಗಾನ ನೋಡ್ಲಿಕ್ಕೆ ಹೋಗಿ ಬೆಳಗ್ಗೆ ಜಾವದವರೆಗೆ ನೋಡಿ
ಬಂದ ಕೂಡಲೇ ನಿಮ್ಗೆ ನಿದ್ರೆ ಬಂತು ಶಾಲೆಯಲ್ಲಿ, ಹಾಗೆ ಶಾಲೆ ಬಿಡ್ಲಿಕ್ಕಾಯ್ತು. ಈ ಯಕ್ಷಗಾನದಿಂದಾಗಿ ನಿಮ್ಮ ವಿದ್ಯಾಭ್ಯಾಸ ಕುಂಠಿತವಾಯ್ತು. ಈ ಯಕ್ಷಗಾನ ರಂಗ ನಿಮಗೆ ಆಸಕ್ತಿ ಬರಲು ಕಾರಣ ಏನು ಸರ್? ಯಕ್ಷಗಾನದ ಆಸಕ್ತಿ ಅಂದ್ರೆ ಆಗ ನಮ್ಮ ಮಂದಾರ್ತಿಯಲ್ಲಿ ಒಂದು ಮೇಳ ತಿರುಗಾಟ ಮಾಡ್ತಾ ಇತ್ತು, ಹರಕೆ ಆಟ. ಆವಾಗ ಒಳ್ಳೆಯ ಕಲಾವಿದರಿದ್ರು, ಯಾರು ವೀರಭದ್ರ ನಾಯಕರು, ಹಿರಿಯಾರ ಮಂಜುನಾಯಕರು, ಕೋಟ ವೈಕುಂಠವರು, ಮತ್ತೆ ಇವರು ವಣಸೆ ಕೊರಗಣ್ಣ, ವಣಸೆ ಮುತ್ತಣ್ಣ, ಹೀಗೆ ಅದ್ಭುತವಾದ ಸಟುಕು ಇತ್ತು. ಅವರ ಆಟ ನೋಡ್ತಿದ್ದೆ. ಕುರುಗು ಹಾಸ್ಯಗಾರರು ಬಹಳ ಫೇಮಸ್ ಆಗಿದ್ರು ಆವಾಗ. ನಮಗೆ ಹಾಸ್ಯ ಅಂದ್ರೆ ಸ್ವಲ್ಪ ಆಸಕ್ತಿ ಜಾಸ್ತಿ. ಮಕ್ಕಳು ಆಟ ನೋಡೋಕೆ ಹೋಗ್ತಿದ್ದೆ. ಆಟ ನೋಡೋಕೆ ಹೋದ್ರೆ ಬೆಳಗಿನವರೆಗೆ ಆಟ ನೋಡ್ತಿದ್ದೆ, ಅಥವಾ ರಾತ್ರಿ 12 ಗಂಟೆ ಮಲಗಿದ್ರು ಆಯ್ತಾ ಬಿಡಿ. ಈ ಕೆಲವು ಬಾರಿ ನಮ್ಮನೆಯಲ್ಲಿ ಯಾರು ಹೋಗುದಿಲ್ಲ ಅಂತ ಗೊತ್ತಾದ್ರೆ, ಆತೀತ ಮನೆಯವರು ಹೋಗುದಿಲ್ಲ ಅಂತ ಗೊತ್ತಾದ್ರೆ ನಾನು 6 ಗಂಟೆಗೆ ಆಟ ಹೊರಡ್ತಿದ್ದೆ. ರಾತ್ರಿ ಹೋಗ್ಲಿಕ್ಕೆ ಅಂದ್ರೆ ಅಷ್ಟು ಆಸಕ್ತಿ ಆಟದ ಬಗ್ಗೆ, ಆಟ ನೋಡ್ತಿದ್ದೆ. ಆಟದ ಆಸಕ್ತಿ ಬೆಳೆಯಿತು. ಆಟಕ್ಕೆ ಹೋಗ್ಬೇಕು ಅಂತ ಮನಸ್ಸು ಆಯ್ತು, ಮೇಳಕ್ಕೆ ಹೋಗ್ಬೇಕು ಅಂತ. ಏನು ಗೊತ್ತಿಲ್ಲ ನನಗೆ, ತಲೆ ಕೂದಲು ಬಿಟ್ಟುಕೊಂಡು ಬೈಲಿನಲ್ಲಿ ಉದ್ದದ ಕೋಲು ಹಿಡ್ಕೊಂಡು ಬಿಲ್ಲು ಅಂತ ಹೇಳ್ತಿದ್ದೆ, ಗಿಡ್ಡದ ಕೋಲು ಹಿಡ್ಕೊಂಡು ಬಾಣ ಅಂತ ಹೇಳ್ತಿದ್ದೆ, ಕುಣಿತಿದ್ದೆ ನನ್ನಷ್ಟಕ್ಕೆ. ಆವಾಗ ನಮ್ಮ ನೆರೆಮನೆಯಲ್ಲಿ ಹಿರಿಯ ಗಾಣಿಗರು ಅಂತ ಒಬ್ಬರಿದ್ರು, ಮೇಳದ ಕಲಾವಿದರು, ಅಮೃತೇಶ್ವರಿ ಮೇಳಕ್ಕೆ ಹೋಗ್ತಿದ್ರು. ಅವ್ರು ಒಂದ್ ದಿವಸ ನಮ್ಮನೆ ಹತ್ರ ಬಂದವರು, ಏನ್ ಈ ಗಂಡು ತಲೆ ಕೂದಲು ಬಿಟ್ಟುಕೊಂಡು ಕುಣಿತಲ್ಲ, ಇವ ಏನ್ ದರ್ಶನ ಪಾತ್ರಿಯಾ, ಪಾತ್ರಿ ಆತ ಮೈ ಮೇಲೆ ಭೂತ ಬತ್ತ ನಿಮಗೆ ಅಲ್ಲ ಮರ್ರೆ, ಅವನಿ ಮೇಳಕ್ ಹೋತಾಮ್ರ, ನಮ್ಮನೇಲಿ ತಾಯಿ ತಂದೆ ಹೇಳಿದ್ರು, ಅವ ಮೇಳಕ್ ಹೋತಾಮ್ರು, ಇವೆಲ್ಲ ಎಂತ ಇನ್ನು ಮೇಳಕ್ ಹೋಗಿ ಮಾಡೋದಿತ್ತೇಳಿ ಮರ್ಲು ಹಾಗೆ ಹೇಗೆ ಅಂತ ಬೈದ್ರು. ನೀವನ್ ಕೆಲಸ ಮಾಡಿ ಮೇಳಕ್ ಹೋಗ್ತಿದ್ರು, ನಾನು ಇಂಥ ದಿವಸ ಅಮೃತೇಶ್ವರಿ ಮೇಳದ ಸೇವೆ, ನಾನು ಅಮೃತೇಶ್ವರಿ ಮೇಳಕ್ ಹೋಗುವ, ಆ ದಿವಸ ಬಾ ನನ್ನೊಟ್ಟಿಗೆ, ನಾ ಕರ್ಕೊಂಡು ಹೋಗ್ತೇವೆ ಅಂದ್ರೆ. ನಿದ್ದೆ ಬಂದವನನ್ನು ಹಾಸಿಗೆ ದೊಡ್ಡದಾಗ ರೋಗಿ ಬಯಸಿದ್ದು ಹಾಲು, ವೈದ್ಯ ಕೊಟ್ಟದ್ದು ಹಾಲು, ಯಾವ ದಿವಸ ಬರ್ತದೆ ಅಂತ ಕಾಯ್ತಾ ಕೊಡುತ್ತೆ ಆತರ ಕರೀತಾರೆ. ಹೌದು, ಕಡೆಗೆ ಅವರೊಟ್ಟಿಗೆ ಅಮೃತೇಶ್ವರಿ ಮೇಳಕ್ಕೆ ಹೋದೆ. 1964-65 ಅಮೃತೇಶ್ವರಿ ಮೇಳವನ್ನು ಸೇರಿದೆ. ಅಮೃತೇಶ್ವರಿ ಮೇಳ ಬಯಲಾಟ ಪ್ರಾಯದಲ್ಲಿ ಸೇರಿದೆ. ಹೌದು, ಅಮೃತೇಶ್ವರಿ ಮೇಳವನ್ನು ಸೇರಿದೆ. ಅಮೃತೇಶ್ವರಿ ಮೇಳದಲ್ಲಿ ನನ್ನ ತಿರುಗಾಟ ಪ್ರಾರಂಭ ಆಯ್ತು. ಅಂದ್ರೆ ನಿಮಗೆ ಒಂದು ಈಗ ಯಕ್ಷಗಾನಕ್ಕೆ ಹೋಗಬೇಕು, ಯಕ್ಷಗಾನ ಕಲಿಬೇಕು ಅಂದಾಗ ಹೆಜ್ಜೆ ನೀವು ಹೆಜ್ಜೆಗೆ ಅಥವಾ ಏನು ಹಾಡುದಾದ್ರೆ ಭಾಗವತಿಗೆ ಅದಕ್ಕೆ ಗುರುಗಳು ಅಂತ ಒಂದು ಇರ್ತಾರಲ್ಲ. ಹೌದು, ಗುರುಗಳು ನಿಮಗೆ ಯಾರು ಇದ್ದಾರೆ? ನಾನು ಹೋಗುವಾಗ ಹೆಜ್ಜೆ ಅಂದ್ರೆ ಏನು, ರಂಗಸ್ಥಳ ಅಂದ್ರೆ ಏನು, ಬಣ್ಣ ಅಂದ್ರೆ ಏನು, ಏನು ಗೊತ್ತಿಲ್ಲ, ಕಲಾವಿದ್ರು ಅಂದ್ರೆ ಏನು ನನಗೆ ಗೊತ್ತಿಲ್ಲ. ನಾನು ಆಟ ನೋಡಿದ್ದಷ್ಟೇ ಅಲ್ಲಿ ಗೊತ್ತಿಲ್ಲ. ಸುರಿಯಕಟ್ಟೆ ಹಿರಿಯ ಗಾಣಿಗರು ಹೋದ್ರೆ ಬಹುಶಃ ನಾನು ದೊಡ್ಡ ವೇಷವೇ ಮಾಡೋದು ಅಂತ ನನ್ನ ಲೆಕ್ಕ. ನಿಮ್ಮ ಲೆಕ್ಕ ಲೆಕ್ಕಾಚಾರ ವೇಷ ನೀವೇ ಅಂತ. ಹೌದೌದು, ಅವರು ಹೋದವರು ಒಂದು ಹಿಜಾರು, ಒಂದು ದಗಲೆ ಅಂತ, ಅರ್ಧ ಕೈದೊಂದು ದಗಲೆ, ಒಂದು ಮುಂಡಾಸು ಸುತ್ತುವುದಕ್ಕೆ ಒಂದು ಪೇಟ ಅಂತ ಕೊಟ್ರು, ಮತ್ತೆ ಬಿಳಿಯ ನಾಮ ಹಾಕಿದ್ರು ಮೂಗಿನಿಂದ ಹಣೆಯ ತುದಿಯವರೆಗೆ, ಮತ್ತೆ ಎಣ್ಣೆ ಮೆಷಿ ಅಂತ ಕೊಡ್ತಾರೆ, ಅದರಲ್ಲಿ ಎಣ್ಣೆ ಮೆಷಿ ಎಲ್ಲ ಬರೆದು ಹೋಗಿ ರಂಗಸ್ಥಳಕ್ಕೆ ಅಂತ ಹೇಳಿ, ರಂಗಸ್ಥಳದ ಹೋಗಿ ಏನು ಮಾಡ್ಬೇಕಂತ ನನಗೆ ಗೊತ್ತು, ತಾಳನಿರಲಿ ಪದ್ಯನಿರಲಿ ನಾನು ಕುಣಿತಾ ಇದ್ದೆ ಹೀಗೆ. ಆದ್ರೆ ನಮಗೆ ಒಳಗೊಂದು ಆಸಕ್ತಿ ಉಂಟಲ್ಲ ಕಲಿಬೇಕು ಅಂತ. ಹಾಗೆ 3 ತಿಂಗಳು ಒಳಗೆ ನಾನು ರಾತ್ರಿ ನಿದ್ರೆ ಬಿಟ್ಟು ಕ್ಯಾದಿಗೆ ಮನೆಯಲ್ಲಿ ಬಿಚ್ಚುವುದಕ್ಕೆ, ಕಟ್ಟುವುದಕ್ಕೆ ಚೌಕಿಯಲ್ಲಿ ಎಲ್ಲ ಅಭ್ಯಾಸ ಮಾಡ್ಕೊಂಡೆ. 3 ತಿಂಗಳಲ್ಲಿ ಕ್ಯಾದಿಗೆ ಮನೆಯಲ್ಲಿ ಕಟ್ಟಲಿಕ್ಕೆ ಬಿಡಿಸ್ಲಿಕ್ಕೆಲ್ಲ ಅಭ್ಯಾಸ ಮಾಡ್ಕೊಂಡೆ. ನಮ್ಮಲ್ಲಿ ಒಬ್ಬರು ಆಗ ನಮಗೆ ಅನುಕೂಲಕ್ಕೂ ಏನು ಒಬ್ಬರು ಉದಾಸೀನದವರು ಇದ್ರು, ಬಾಲಗೋಪಾಲ ವೇಷ ಮಾಡುವ, ಅವರು ಬರುವುದು ತಡ, ವೇಷ ಸರಿಯಾಗಿ ಮಾಡ್ತಿರಲಿಲ್ಲ, ಅದನ್ನು ನಾನು ಉಪಯೋಗ ಮಾಡಿಕೊಂಡೆ. ನಾನು ಮತ್ತೆ 3 ತಿಂಗಳು ನಾನೇ ಬಾಲಗೋಪಾಲ ವೇಷ ಮಾಡಿದೆ. ಅವರಿಂದ ಉಡಲ್ ವೇಷ ಅಂತ ಮಾಡ್ತಿದ್ರು, ನಾನು ಬಾಲಗೋಪಾಲ ವೇಷ ಎಲ್ಲ ಮಾಡ್ತೆ, ಹಾಗೆ ಕಲಿತೆ. ಹೌದು, ಗುರುಗಳು ನನಗೆ ಆ ವರ್ಷ ಹಾಗೆ ನಡೀತು. ಒಂದು ವರ್ಷ ಎರಡು ವರ್ಷ ಹೋಯ್ತು. ಏನು ಅದು ಇದು ನೋಡೋದ್ರಲ್ಲೇ ಒಂದ್ ವರ್ಷ ಹೋಯ್ತು. ಆವಾಗ ಅಲ್ಲಿಯೂ ಇದ್ರು ವೀರಭದ್ರ ನಾಯಕರು, ಹಿರಿಯಾರ ಮಂಜು ನಾಯಕರು ಆ ವರ್ಷ ಅಲ್ಲಿದ್ರು, ಆ ಮೇಳಕ್ಕೆ ಸೇರ್ಪಡೆ ಆಗಿದ್ರು. ಅವರೊಟ್ಟಿಗೆ 1-2 ವರ್ಷ ಎಲ್ಲ ತಿರುಗಾಟ ಮಾಡಿದ್ರು. ನನಗೆ ಒಳ್ಳೆಯ ಕಲಾವಿದರ ಒಡನಾಟ ಆಗಿದೆ, ಅದನ್ನು ಪ್ರಾಮಾಣಿಕವಾಗಿ ಹೇಳ್ತೇನೆ. ನಾನು ಬೆಳೆದದ್ದಿದ್ರೆ ಒಳ್ಳೆಯ ಕಲಾವಿದರ ಒಡನಾಟದಿಂದ ನನಗೆ ಒಂದು ಅಭ್ಯಾಸ, ರಾತ್ರಿ ನಿದ್ರೆ ಬಿಟ್ಟು ಆಟ ನೋಡು, ಬರೀ ಆಟ ನೋಡೋದಲ್ಲ, ಅವ್ರು ಏನು ಮಾಡ್ತಾರೆ ಎಲ್ಲ ಅದನ್ನು ಆಸಕ್ತಿಯಿಂದ ನೋಡ್ತಿದ್ದೆ. ಆಮೇಲೆ 4-5 ವರ್ಷ ಬಯಲಾಟ ಮೇಳದಲ್ಲಿ ತಿರುಗಾಟ ಮಾಡಿದೆ, ಬಾಲಗೋಪಾಲ ವೇಷ ಮಾಡ್ತಾ. ಆಮೇಲೆ ಅಮೃತೇಶ್ವರಿ ಮೇಳ ಡೇರೆಯ ಮೇಳ ಆಯ್ತು. ಶ್ರೀಧರ ಹಂದೆಯವರು ಡೇರೆಯ ಮೇಳ ಮಾಡಿದರು. ಡೇರೆಯ ಮೇಳ ಮಾಡಿದಾಗ 1 ವರ್ಷ ಬರಲಿಲ್ಲ ಅವರು, ಸಾಲಿಗ್ರಾಮ ಮೇಳವನ್ನು ಮಾಡಿದ್ದು ಅವರೇ. 1 ವರ್ಷದ ಬಳಿಕ ಅವೇ ಮೇಳವನ್ನು ಸೋಮನಾಥ ಗೌಡಿಯವರಿಗೆ ಕೊಟ್ಟು ಅಮೃತೇಶ್ವರಿ ಮೇಳವನ್ನು ಡೇರೆ ಮೇಳ ಮಾಡಿದರು. ಆವಾಗ ಉಪ್ಪೂರು ಭಾಗವತರು ಅವರ ಮಾವ, ಆದರೆ ಮೇಳಕ್ಕೆ ಬರಲಿಲ್ಲ, ಇಲ್ಲಿ ಸಾಲಿಗ್ರಾಮ ಮೇಳದವರು ಅವ್ರನ್ನ ಬಿಡಲಿಲ್ಲ. 3 ವರ್ಷ ಉಪ್ಪೂರು ಭಾಗವತರು, ತಿಮ್ಮಪ್ಪ ನಾಯಕರು ಅವರೆಲ್ಲ ಅಮೃತೇಶ್ವರಿ ಮೇಳಕ್ಕೆ ಬಂದರು. ಉಪ್ಪೂರು ಮನೆಯಲ್ಲಿ ಎಲ್ಲ ಮಳೆಗಾಲದಲ್ಲಿ ಮಕ್ಕಳಿಗೆ ಹೇಳಿಕೊಡ್ತಿದ್ರು, ಅವ್ರ ಮನೆಯಲ್ಲಿ ದನ ಕಾದ್ಕೊಂಡು ಕೆಲಸ ಮಾಡಿಕೊಂಡು ಕಲಿತಿದ್ರು ಹುಡುಗರು, ಎಷ್ಟೋ ಜನ ಹೋಗಿದ್ದಾರೆ. ನನ್ನ ಹತ್ರ ಹೇಳಿದರು, ಬಾಪ ನಮ್ಮಲ್ಲಿ ಅಂತ ಹೇಳಿದರು.
ನಾನು ಅವರೊಟ್ಟಿಗೆ ಉಪ್ಪೂರು ಮನೆಗೆ ಹೋದೆ. ನಮ್ಮ ಸ್ವಲ್ಪ ಉಪ್ಪೂರು ಮನೆಯಲ್ಲಿ ಸ್ವಲ್ಪ ಗಟ್ಟಿಯಾದಿನ ತಾಳ ಹೇಳಿಕೊಳ್ತಿದ್ರು ಅವ್ರ ಮಗ, ಮತ್ತು ಸಂಜೆ ಇವರೆಲ್ಲ ಬಂದು ಅದನ್ನು ತಿದ್ದುಪಡಿ ಮಾಡ್ತಿದ್ರು ಉಪ್ಪೂರು. ಈಗ ಅಲ್ಲೊಂದು ಎರಡು ವರ್ಷ ನಾನು ಉಪ್ಪೂರು ಮನೆಯಲ್ಲಿ ಇದ್ದೆ. ಮಂದಾರ್ತಿಯಿಂದ ಉಪ್ಪೂರು ಮನೆಗೆ ನಡೆದು ಹೋಗ್ತಿದ್ದೆ. ಅಂದರೆ ದಿವಸ ಅಲ್ಲ, ಎಷ್ಟು ದೂರ ಆಗುತ್ತೆ? ಸಾಮಾನ್ಯ ಒಂದು 6-7 ಕಿಲೋಮೀಟರ್ ಆಗ್ಬೋದು. ಅಲ್ಲ, ಹತ್ತಿರ ದಾರಿ ಇದೆ, ಒಳದಾರಿ ದಾರಿ. ಈಗೆಲ್ಲ ರೋಡ್ ಆಗಿದೆ ಬಿಡಿ, ಮೊದಲೆಲ್ಲ ಸಣ್ಣ ಕಾಲದಾರಿ, ಅದರಲ್ಲಿ ಹೋಗ್ತಿದ್ದೆ. ವಾರಕ್ಕೊಂದು ದಿವಸ ಬಂದು ಹೋಗ್ತಿದ್ದೆ ಮನೆಗೆ. ಅಲ್ಲಿ ಹೋಗಿ ಒಂದು 2 ವರ್ಷ ನಾನು ಅವ್ರ ಮನೆಯಲ್ಲಿ ಉಪ್ಪೂರ್ ಮನೆಯಲ್ಲಿ ತಾಳ ಹೆಜ್ಜೆ ನಾಣಪ್ಪೂರ್ ಹೆಜ್ಜೆ ಎಲ್ಲ ಕಲಿಸಿದ್ರು. ನಮ್ಮ ಕಾಳಿಂಗನಾವಟರ ಗುರುಗಳು ಕಾಳಿಂಗನಾವಟರ ಗುರುಗಳು ಅವರಲ್ಲಿ ನಾನು ಕಲಿತೆ. ಮತ್ತೆ ಉಡುಪಿ ಯಕ್ಷಗಾನ ಕಲಾ ಕೇಂದ್ರಕ್ಕೂ 1 ವರ್ಷ ಬಂದಿದ್ದೆ. ಬಂದವರು ನಾನು ಹೆಚ್ಚು ಸಮಯ ಇರಲಿಲ್ಲ, 1-3 ತಿಂಗಳು ಅಲ್ಲಿ ಇದ್ದು ಕಡೆಗೆ ನಮಗೆ ಹುಡುಗಾಟಿಗೆ 2-3 ಜನ ಒಟ್ಟಾಗಿ ಚಿಕ್ಕಮೇಳ ಅಂತ ಮಾಡಿಕೊಂಡು ಹೊರಟೋದೆವು. ಮೇಳ ಬರಲಿಲ್ಲ, 1-3 ತಿಂಗಳೇನೆ ಇದ್ದೆ. ಗುರುಗಳು ವೀರಭದ್ರ ನಾಯ್ಕರಿದ್ದರು, ಮತ್ತು ಇವರು ಯಾರು ಹಿರಿಯಡ್ಕ ಗೋಪಾಲ್ ರಾಯರು ಗುರುಗಳು, ಮತ್ತು ನೀಲವರ ರಾಮಕೃಷ್ಣ ಇದ್ದರು. ಒಬ್ಬರು ಕರೆ ಮಾಡಿದ್ದಾರೆ ಸರ್ ನಿಮಗೆ, ಒಂದು ಕರೆ. ಹಲೋ ಹಲೋ, ನಮಸ್ಕಾರ ಸರ್. ನಮಸ್ಕಾರ, ನಾನು ರಾಜೇಶ್ ಅನ್ಬೋಗ್ ಬಾರ್ಕುರು, ಯೂ ಚಾನಲ್ ಉಡುಪಿಯಿಂದ ಕಲಾಂತರಂಗ ಕಾರ್ಯಕ್ರಮದಿಂದ ಮಾತಾಡ್ತಿದ್ದೇನೆ ಸರ್. ಇಂದು ನಮ್ಮೊಂದಿಗೆ ನಿಮ್ಮ ಆತ್ಮೀಯರು ಎಂ ಎ ನಾಯ್ಕ ಸರ್ ಇದ್ದಾರೆ, ಅವ್ರ ಹತ್ರ ಮಾತಾಡಿ ಸರ್. ನಮಸ್ಕಾರ, ಇಲ್ಲ ನಿಮ್ಮ ಊರು ಮನೆ ಯಾರು ಸೊರು ಗೊತ್ತಿಲ್ಲ, ನಂಗೆ ಸ್ವಲ್ಪ ಕಿವಿ ದೂರ ಆಯ್ತು. ಈಗ ನಮ್ಮ ಅಪ್ಪ ಸ್ಟೂಡೆಂಟ್ ನೀವು, ಈಗ ಗೊತ್ತಾಯ್ತಾ? ಯಾರು ಅವ್ರ ಅಪ್ಪ ಏನು ಸ್ಟೂಡೆಂಟ್? ನಮ್ಮ ಅಪ್ಪ ವಿದ್ಯಾರ್ಥಿ ನೀವು? ಹಾ, ಉದಯ ಕುಮಾರ್ ಶೆಟ್ರ. ಹೌದು, ನಾವು ಆವಾಗ ಅಂತ ಭಾಷೆ ಅಂತ ಹೇಳ್ತಿದ್ರು. ಅವ್ರ ಹೆಸರು ದೊಡ್ಡದಂತದ ಗೊತ್ತಿಲ್ಲ ನಂಗೆ, ಅಂತೂ ಭಾಷೆ ಅಂತ ಹೇಳ್ತಿದ್ ನಾವು. ಹೌದು ಹೌದು ಹೌದು, ನಮ್ಗೆ 6ನೇ ತರಗತಿಯಲ್ಲಿ ಮಾಸ್ಟರ್ ಇದ್ರು ಆವಾಗ. ನಿವೃತ್ತ ಜೀವನ, ನಿವೃತ್ತ ಜೀವನ, ನೆಮ್ಮದಿಯ ಜೀವನ ನಂದು. ಹೌದು, ನಿಮ್ಗೆ ಗೊತ್ತಿದ್ಯಲ್ಲ ಒಳ್ಳೆ ಮಗ, ನಮ್ಗೆ ಬಹಳ ಪ್ರೀತಿ. ಹೌದು, ಬಹಳ ಒಳ್ಳೆಯದ್ರೆ ನಮ್ಮ ಅದೆಲ್ಲ ನಮ್ಮ ಭಾಗ್ಯ ನಿಜವಾಗಿ. ಹೌದು, ನಾನು ಯಾವ ಪ್ರಶಸ್ತಿಯನ್ನು ನಾನು ಅಪೇಕ್ಷೆ ಪಡುವುದಿಲ್ಲ, ಪಡ್ಲಿಲ್ಲ, ಯಾವುದಕ್ಕೂ ಅರ್ಜಿ ಹಾಕಲಿಲ್ಲ. ರಾಜ್ಯ ಪ್ರಶಸ್ತಿ ಬರೋ ಯೋಗ್ಯತಿದ್ದರು, ಕೆಲವರು ಬರಲಿಲ್ಲ, ನೀವು ಮಾತ್ರ ಅಲ್ಲ. ಹೌದು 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 ಹೌದು, ಯೋಗ್ಯತೆ ಇದ್ದು ಏನ್ ಮಾಡ್ಬೇಕು? ಯೋಗ ಇದ್ದಲ್ಲಿ ಯೋಗ್ಯತೆ ಇರುವುದಿಲ್ಲ, ಯೋಗ್ಯತೆ ಇರುವುದಿಲ್ಲ. ಹೌದು, ಸತ್ಯ, ನಾನು ಅದಕ್ಕೆ ಪ್ರಯತ್ನ ಮಾಡಲೇ ಇಲ್ಲ. ಸ್ವಾಭಿಮಾನಿಯಾಗಿ ಬರ್ತದವನು. ನನಗೆ ಒಂದು ವಿಷಯ ಹೇಳ್ತೇನೆ ನಿಮ್ಮ ಹತ್ರ, ಅಕಾಡೆಮಿ ಪ್ರಶಸ್ತಿ ಬಂತಲ್ಲ, ರಾತ್ರಿ 10 ಗಂಟೆ ಸಮಯಕ್ಕೆ ಮಲಗಿದೆ, ನಂಗೆ ಮೊಬ್ಬ ಆಗಿದೆ ಅಷ್ಟೇ, ನಿದ್ರೆ ಬರಲಿಲ್ಲ. ಆವಾಗ ನನಗೊಂದು ಫೋನ್ ಬಂತು, ಯಾರು ಕೇಳಿದೆ, ನಾನು ಜಗನ್ನಾಥಾಚಾರಿ. ಏನು ಇಷ್ಟೊತ್ತಿನಲ್ಲಿ ಫೋನ್ ಮಾಡಿದ್ರಲ್ಲ ಮಾರ, ಏನು ಎಲ್ಲಿದ್ದೀರಿ? ಮೇಳದಲ್ಲಿ, ಘಟ್ಟದ ಮೇಲೆ ಇದೆ. ಯಾಕೆ ಫೋನ್ ಮಾಡಿದ್ರಿ? ನಿಮಗೆ ಅಕಾಡೆಮಿ ಪ್ರಶಸ್ತಿಗೆ ಆಯ್ಕೆ ಆಗಿದ್ದೀರಲ್ಲ ನೀವು, ನಿಮ್ಗೆ ಯಾರು ಹೇಳಿದ್ರು ಮಾರ? ನನಗೆ ಗೊತ್ತಿಲ್ಲ, ಯಾರು ಹೇಳಿದ್ರು ನಿಮಗೆ? ಕೇಳಿದೆ, ಯಾರು ಹೇಳಿ ನಿಮ್ಗೆ ನೀವು ಆಯ್ಕೆ ಆಗಿದ್ದೀರಿ? ಬೆಳಿಗ್ಗೆ ಪೇಪರಲ್ಲಿ ಬರ್ತದೆ ನೋಡಿ ಅಂದ್ರೆ, ಬೆಳಿಗ್ಗೆ ನೋಡುವಾಗ ಉದಯವಾಣಿ ಪೇಪರಲ್ಲಿ ಇದ್ದೆ. ನನಗೆ ಗೊತ್ತಿಲ್ಲ, ಬೆಳಿಗ್ಗೆ ನೋಡುವಾಗ ಉದಯವಾಣಿ ಪೇಪರಲ್ಲಿ ಇತ್ತು. ನಾವು ಅದಕ್ಕಾಗಿ ಅದಾಗಿ ಬಂತು ಬಹಳ ಖುಷಿಯಾಯ್ತು ಸರ್ ಮಾತಾಡಿ ನಿಮ್ಮೊಂದಿಗೆ. ನಮಸ್ಕಾರ, ಬಹಳ ಖುಷಿಯಾಯ್ತು ಸರ್ ನಿಮಗೆ. ಯು ಚಾನಲ್ ಬಳಗದವರ ಪರವಾಗಿ ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್. ಉದಯ ಕುಮಾರ್ ಶೆಟ್ರು, ಉದಯ ಕುಮಾರ್ ಶೆಟ್ರು ಅವರು ನಮ್ಮ ಅವರ ತಂದೆ ನಿಮ್ಮ ಗುರುಗಳು? ಹೌದು, ಗುರುಗಳು ಅಲ್ಲ ಸರ್, ಮೇರ್ಕಮ್ಮ ಶಾಲೆಯಲ್ಲಿ. ಅದೇ ಸರ್, ಅದೇ. ಅದಕ್ಕೆ ನಾವು ಪ್ರೋತ್ಸಾಹಕರತ್ತು ನೀವು ಯಾರನ್ನ ಹೇಳಿದ್ರಿ ಸರ್? ಪ್ರೋತ್ಸಾಹಕರು ಈಗ ನಿಮ್ಮನ್ನ ವೇದಿಕೆಗೆ ಹರಿಸಿದವರು ನೀವು ಹೇಳಿದ್ರಿ, ನಿಮ್ಮನೆ ಹತ್ರದವರು ನಿಮ್ಮನ್ನ ವೇದಿಕೆಗೆ ಅಲ್ಲ ಸರ್? ಹೌದು, ಪ್ರಥಮ ಅವರೇ ಕರ್ಕೊಂಡು ಬಂದ್ರೆ ಅಲ್ಲ, ನೀವು ಬೇರೆ ಯಾರು ಇದ್ರ ಸರ್ ನಿಮಗೆ? ಇಲ್ಲ, ಸುರಿಯಗಟ್ಟೆ ಹಿರಿಯ ಗಾಣಿಗರು ಅಂತ ಅವರೇ ನನ್ನನ್ನು ಕರ್ಕೊಂಡು ಬಂದರು. ಅವರೇ ಕರ್ಕೊಂಡು ಬಂದವರು. ಮೇಳದ ವಾತಾವರಣ ಏನು ಗೊತ್ತಿಲ್ಲ, ಗೊತ್ತಿಲ್ಲ. ಆದ್ರೆ ಹಿರಿಯರ ಮಂಜು ನಾಯಕರ ನಮಗೆ ದೂರದಿಂದ ಸಂಬಂಧ, ಆ ಸಂಬಂಧ ಮರ್ತೋಗಿದೆ, ಮರ್ತೋಗಿದೆ. ನನ್ನ ತಂದೆಯ ಸಂಬಂಧ ಸಂಬಂಧ ಏನು ಅವರಿಗೂ ಗೊತ್ತಿಲ್ಲ, ನಾನು ಅವರ ಸಂಬಂಧಿ ಅಂತಲೂ ಗೊತ್ತಿಲ್ಲ. ನಾವು
ಕೊಡಂಗಿ ಕುಣಿಯುವ ಮಕ್ಕಳೆಲ್ಲ ಅವರಿಗೆಲ್ಲ ಬರ್ತಾ ಇರ್ತಾರೆ. ಮತ್ತೆ ನಿಮ್ಮ ಸರ್ ಈ ಅಣ್ಣಪ್ಪ ಮರಕಲ ಅಂತ ನಿಮ್ಮ ಹೆಸರು? ಹೌದು, ಎಂ ಅಣ್ಣಪ್ಪ ಮರಕಲ, ಎಂ ಅಣ್ಣು ನಾಯಕ. ಆ ಹೆಸರು ಎಂ ಎ ನಾಯಕ್ ಅಂತ ಅದು ಹೇಗೆ ಸರ್? ಅದು ಅಮೃತ ವಿಷಯ ಮೇಳದಲ್ಲಿ ನಾನು 5 ವರ್ಷ ಬಯಲಾಟ ಮೇಳದ ತಿರುಗಾಟ ಮಾಡಿದ ಮೇಲೆ ಹಂದಿಯವರು ಟಿಂಟು ಮೇಳ ಮಾಡಿದರು, ಡೇರೆ ಮೇಳ. ಅದರಲ್ಲಿ ಚಿಟ್ಟಾಣಿಯವರು, ಡಾಕ್ಟರ್ ಜೋಶಿ ಗೋಕರ್ಣ, ನಗರ ಜಗನ್ನಾಥ ಶೆಟ್ಟರು ಇವರೆಲ್ಲ ತಿರುಗಾಟಕ್ಕೆ ಬಂದಿದ್ರು, ಅವರೊಟ್ಟಿಗೆಲ್ಲ ತಿರುಗಾಟ ಮಾಡಿದೆ. ನಾನು ಅಲ್ಲಿಯೂ ಬಾಲಗೋಪಾಲ ವೇಷ ಮಾಡುತ್ತಿದ್ದೆ ಡೇರೆ ಮೇಳದಲ್ಲಿ. ಒಂದು ದಿವಸ ಪಿ ಟಿ ಶ್ರೀ ವಿಷ್ಣುವ್ರು ಇಬ್ಬರು ಬರಲೇ ಇಲ್ಲ, ರಜೆ ಮಾಡಿದ್ರು ಅಕಸ್ಮಾತ್ತಾಗಿ, ಮಾಡುವವರು ಯಾರೂ ಇಲ್ಲ. ಆವಾಗ ಆಟಕ್ಕೆ ಬಂದವರು ಕೇಳ್ತಾರೆ, ಯಾ ಪಿ ಟಿ ಕೆ ಶ್ರೀವೇಶ ಮಾಡದೆ ಹೋಗದೆ ಇದ್ರೆ ಏನ ಮರಯ್ಯ ನಿಮ್ ಮೇಳದಲ್ಲಿ ಒಂದು ಪಿ ಟಿ ಶ್ರೀವೇಶಕ್ಕೂ ಗೊತ್ತಿಲ್ವ ಅಂದ್ರೆ ಆವಾಗ ಆ ಸ್ಥಿತಿ ಇತ್ತು ಮೇಳಕ್ಕೆಲ್ಲ. ಹೌದು, ಬಂದವರು ಆಟಕ್ಕೆ ಬಂದವರೆಲ್ಲ ಜೋರು ಮಾಡುದು ಕಾಲೇಜ್, ಏನು ಪಿ ಟಿ ಕೆ ಶ್ರೀವೇಶಕ್ಕೂ ಗೊತ್ತಿಲ್ಲ ಮರ ನಿಮ್ ಮೇಳದಲ್ಲಿ ಅಂತ ಕೇಳುವವರು ಇದ್ರು. ಆವಾಗ ಮ್ಯಾನೇಜರ್ ಏನ್ ಮಾಡಿದ್ರು ಅಂದ್ರೆ ಶ್ರೀವೇಶ ಮಾಡಿ ಕಳಿಸ್ಬೇಕಲ್ಲ, ನನ್ನ ನೀನು ಶ್ರೀವೇಶ ಮಾಡಕ್ಕೆ ಅಂತ ಹೇಳಿದ್ರು. ನಂಗೆ ಶ್ರೀವೇಶ ಅಂದ್ರೆ ಆಗುದಿಲ್ಲ ಅಲ್ಲಿವರೆಗೆಲ್ಲ, ಸತ್ಯ ಮಾಡಿದವನು ಅಲ್ಲ, ಆಗುದಿಲ್ಲ. ಮೊದಲು ಹೌದು ಆಸೆ ಅಂತ ಅಲ್ಲ, ಅವಾಗ ಮಾಡ್ತಿದ್ದ ಅದೇ ಉಂಡು ವೇಷ ಮಾಡುವ. ಹೌದು, ಆವಾಗ ಇಲ್ಲ ಮಾಡ್ಲೇಬೇಕು, ಒಂದು ಮಾಡ್ಲೇಬೇಕು ಅಂದ್ರ ಮೇಲೆ ಮಾಡುದಿಲ್ಲ ಅಂತ ಹೇಳೋಕಿಲ್ಲ. ಮರು ದಿವಸ ಮೇಳದಿಂದ ಬಿಟ್ಟರೆ ನಾವೆಲ್ಲಿ ಹೋಗುದು? ಮೇಳದ ಆಸಕ್ತಿ ಇತ್ತಲ್ಲ ನಮಗೆ. ಆಯ್ತು, ನಮ್ಮಲ್ಲಿ ಬಣ್ಣದ ವೇಷಧಾರಿಗಳಿದ್ದರು, ಚಂದ್ರ ಭಟ್ರು ಅಂತ ಅವರು, ಮತ್ತೆ ಮ್ಯಾನೇಜರ್ ಒಟ್ಟಾಗಿ ಒಂದು ಶ್ರೀವೇಷ ಮಾಡಿಬಿಟ್ರು. ಮಾಡಿಬಿಟ್ಟು ರಂಗಸ್ಥಳಕ್ಕೆ ಹೋದೆ, ರಂಗಸ್ಥಳದಲ್ಲಿ ಪೀಠಿಗೆ ಶ್ರೀಷ ಮುಗಿಯಿತು, ಬಂದೆ. ಮರು ದಿವಸ ಯಜಮಾನರು ಬಂದರು, ಶ್ರೀಧರನ್ ದೇವರು ನೀವು ನೋಡಿರ್ಲಿಕ್ಕಿಲ್ಲ ಅಲ್ಲ, ನೀವು ನೋಡಿರಲಿಲ್ಲ, ಅವರು ನೋಡಿದ್ರೆ ಭಯ ಆಗ್ತದೆ. ಓ ಹೋ, ಹಾಗೆ ಬಂದರು. ಬರೋದು ಬಂದಾವಾಗ ಇವರು ಮ್ಯಾನೇಜರ್ ಸೀದಾ ಹೋದರು, ರಾತ್ರಿ ಮರಯ್ಯ ನಿನ್ನೆ ಪೀಠಿಗೆ ಶ್ರೀಧರ್ ಇಬ್ರು ಬರಲಿಲ್ಲ ಅಂದ್ರು ಭಾವನಂಟ್ ಅವರು. ಮ್ಯಾನೇಜರ್ ಚಂದ್ರೋಳರು ಹಂದೇವರು ಅಂದ್ರೆ ಭಾವನಂಟ್, ಮತ್ತೆ ನೀವೇ ಶ್ರೀವೇಷ ಮಾಡ್ರಿ ಅಂತ ಅವ್ರು ಕೇಳ್ರು. ಹಂದೇವ್ ನಾನು ಶ್ರೀವೇಷ ಮಾಡುದ್ರ ಜೋಡಿ ನೀನೇ ಆಯ್ಕಲ್ಲ ಮರಯ್ಯ, ದೊಡ್ಡ ಜೀವ ಆಗಲ್ಲ ಕಡೆಗೆ ಹಣ್ಣು ಗಣ್ಣಿ ಶ್ರೀವೇಷ ಮಾಡಿಬಿಟ್ಟು. ನನ್ನ ದೃಷ್ಟಿ ಏನು, ನನ್ನ ಲೆಕ್ಕಾಚಾರ ಏನು? ಹಾ ಆಯ್ತಲ್ಲ ಮುಗೀತಲ್ಲ, ನಾಳೆಯಿಂದ ಅವರೇ ಮಾಡ್ಲಿ ಪೀಠಿಗೆ ಶ್ರೇಷ್ಠ ಇಬ್ರು ಅಂತ ಹೇಳ್ತಾರ ಅಂತ್ರಿಯೇ ನನ್ನ ಲೆಕ್ಕ. ನಿಮ್ಮ ಲೆಕ್ಕ ಹಂದೇವ್ರು ಇಬ್ಬರು ಬರಲಿಲ್ಲ, ಅವ ಪೀಠಿಗೆ ಶ್ರೇಷ್ಠ ಮಾಡ್ನ, ನಾಳಿನ ಕಾಯಂ ಅವನೇ ಮಾಡಲಿ. ನನ್ನ ತಲೆಗೆ ಬಂತು, ನನ್ನ ಗ್ರಾಚಾರ ಆಯ್ತು ನನಗೆ. ಹೌದು, ನೀ ಅವನೇ ಮಾಡ್ಲಿ ಪೀಠಿಗೆ ಶ್ರೇಷ, ಅವರಿಬ್ರು ಒಂದೊಂದು ದಿವಸ ಒಬ್ಬೊಬ್ರು ಮಾಡ್ಲಿ ಅಂತ ಹೇಳಿದ್ರು. ನಂದು ಕಾಯಂ ಆಯ್ತು, ಪೀಠಿಗೆ ಶ್ರೇಷ ಕಾಯಂ ಆಯ್ತು, ಕಾಯಂ ಶ್ರೇಷ ಮಾಡಿದೆ, ಮಾಡೋದಿಲ್ಲ ಅಂತ ಹೇಳೋಕಿಲ್ಲ. ಆಮೇಲೆ ಒಂದು ಎರಡು ಮೂರು ವರ್ಷ, ಮೂರ್ನಾಲ್ಕು ವರ್ಷ ಇರಲಿಕ್ಕಿಲ್ಲ, ಒಂದು 2-3 ವರ್ಷ ಪೀಠಿಗೆ ಶ್ರೇಷ ಮಾಡಿದ್ದೆ ನಾನು. ಮತ್ತೆ ಸಣ್ಣ ಪುಟ್ಟ ವೇಷಗಳನ್ನೆಲ್ಲ ಮಾಡೋ ಶುರು ಮಾಡಿದೆ. ನನ್ನ ಸಖಿ ಪಾತ್ರಗಳನ್ನೆಲ್ಲ ನಾನು ಭಾಳ ಚೆನ್ನಾಗಿ ಮಾಡ್ತಿದ್ದೆ, ನನ್ನ ನಾನು ಹುಡುಕೊಳ್ಳೋದಲ್ಲ. ಅಲ್ಲ ಅಲ್ಲ, ಪ್ರೇಕ್ಷಕರು ಬಂದವರು ಅದು ಯಾರು ಹುಡುಗ ಅಂತ ಕೇಳುವ ಮಟ್ಟದಲ್ಲಿ ನಾನು ಮಾಡ್ತಿದ್ದೆ. ಹೀಗೆ ಆಯಿತು. ಆಮೇಲೆ ಸಣ್ಣ ಸಣ್ಣ ಪಾತ್ರಗಳನ್ನು ಮಾಡೋದು ಕೊಟ್ಟರು ನನಗೆ. ಅಲ್ಲಿ 1 ವರ್ಷ ಕೋಟ ವೈಕುಂಠನಾಯಕರು ಧರ್ಮಸ್ಥಳ ಮಾಡೋಕೆ ಹೋದರು, ಕೋಟ ವೈಕುಂಠನಾಯಕರು ಮೀನ ಶ್ರೀವೇಶಧಾರಿಗಳು. ಆಮೇಲೆ ಹಳದಿಪುರ ಗಜಾನನ ಭಂಡಾರಿ ಅವರು ಅಂತಿದ್ರು, ಮತ್ತಾರೋ ಒಬ್ಬರಿದ್ರು, ಹೀಗೆ 2-3 ಜನ ಶ್ರೀವೇಶಧಾರಿದ್ದರು. ಕಳೆದ ಬಹುಶಃ 3ನೇ ಶ್ರೀವೇಶದಲ್ಲೂ ಇದ್ದೆ ನಾನು. ಕೋಟ ವೈಕುಂಠವರು ಧರ್ಮಸ್ಥಳ ಮಾಡೋಕೆ ಹೋದರು. ಶ್ರೀವೇಶಕ್ಕೆ ಇವರಿಗೆ ಜನ ಇಲ್ಲ, ಟಿಂಟು ಮೇಳ ಮುಖ್ಯ, ಗಜಗಟ್ಟಿ ಮೇಳ, ಹೌದು, ಚಿಟ್ಟಾಣಿಯವರು, ಡಾಕ್ಟರ್ ಜೋಶಿ, ಗೋಕರ್ಣ, ನಗರ ಜಗನ್ನಾಥ ಶೆಟ್ಟರು, ಇಂಥವರೆಲ್ಲ ಇರುವಂಥ ಮೇಳ. ಹೌದು, ಮತ್ತು ಕಲೆಕ್ಷನ್ ಆಗಬೇಕಲ್ಲ ಉಪ್ಪುರು ಭಾಗವತರು. ಅವಾಗ ಏನು ಮಾಡೋದು ಅಂತ ಈಶ್ವರ ಭಟ್ರನ್ನ ಕರ್ಕೊಂಡು ಬಂದರು. ಈಶ್ವರ ಭಟ್ರನ್ನ ಕರ್ಕೊಂಡು ಬಂದು ಮಳೆಗಾಲ ಬೆಂಗಳೂರು ಆಟಕ್ಕೂ ಕರ್ಕೊಂಡು ಹೋಗಿದ್ರೆ ಬರುವುದಂತ ಗಟ್ಟಿಯಾಗಿತ್ತು. ಕೊನೆಗಳಿಗೆಲ್ಲ ಅವರು ಬರಲೇ ಇಲ್ಲ, ಆಗೋದಿಲ್ಲ ಅಂತ ಹೇಳಿ. ಆವಾಗ ಏನು ಮಾಡೋದಂತ ಆಲೋಚನೆ ಮಾಡಿದ ಹಂದೇವರು, ಅಣ್ಣು ನಾಯಕ ಅಂತ ಇದ್ದ ನನ್ನನ್ನು ಎಂ ಎ ನಾಯಕ ಅಂತ ನಾಮಕರಣ ಮಾಡಿ ಕರಪತ್ರದಲ್ಲಿ ಪ್ರಕಟಿಸಿದರು. ಅಣ್ಣು ನಾಯಕ ಎಂ ಎ ನಾಯಕ. ಆಟಕ್ಕೆ ಬಂದವರೆಲ್ಲ ನೋಡೋದು, ಈ ಯಾವ ನಾಯಕ ಅಂದ್ರೆ ಯಾರು ಅಂತ. ನನ್ನ ಗೊತ್ತೇ, ಹಿಂದಿನ ವರ್ಷ ನಾವು ಪೀಠಿಗೆ ಶೇಷ ಮಾಡ್ತಾ ಇದ್ರು ಅವ್ರಿಗೆ ಗೊತ್ತಾಗಲಿಲ್ಲ. ಆ ವರ್ಷ ನನ್ನ ಅನುಕೂಲಕ್ಕೆ ಯಕ್ಷಲೋಕ ವಿಜಯ ಅಂತ ಒಂದು ಪ್ರಸಂಗ ಬಂತು. ಯಕ್ಷಲೋಕ ವಿಜಯ ಗುಂಡು ಸೀತಾರಾಮಯ್ಯ ಬರೆದ ಪ್ರಸಂಗ, ಭಾರಿ ಒಳ್ಳೆ ಪ್ರಸಂಗ ಅದು, ಭಾರಿ ಅನುಕೂಲವಾದ ವೇಷ ಇತ್ತು ನನಗೆ. ಬಹುಶಃ ಅದೇ ವರ್ಷ ಗಾನ ಕೋಗಿಲೆ ಕಾಳಿಂಗನಾಡರು ಅಮೃತ ವೇಷ ಮೇಳಕ್ಕೆ ಬಂದದ್ದು ನನ್ನ ನೆನಪು. ಅದೇ ವರ್ಷ ಅಮೃತ ವೇಷ ಮೇಳಕ್ಕೆ ಅವರು ಸೇರ್ಪಡೆ ಆಗಿದ್ದರು, ಸಂಗೀತ ಮಾಡ್ತಿದ್ರು. ಅದರಲ್ಲಿ ಸುಮಗಂಧಿ ಅಂತ ಒಂದು ಪಾತ್ರ, ಭಾರಿ ಜನಮೆಚ್ಚುಗೆಯನ್ನು ಗಳಿಸಿದ ಪಾತ್ರ ಅದು. ನಂದು ಚಿಟ್ಟಾಣಿಯವ್ರದ್ದು ಜೋಡಿ, ಸಾಮಾನ್ಯ 10:30 ಚಿಟ್ಟಾಣಿಯವರು ಪ್ರವೇಶ ಆಗ್ತಿತ್ತು. ಚಿಟ್ಟಾಣಿಯವರು ನನ್ನ ಜೋಡಿ 12:30 ಮುಗಿತಿತ್ತು. ಅದು ಭಾಳ ಚೆನ್ನಾಗಿ ಇದಾಯ್ತು, ಹೆಸರು ಮಾಡಿತ್ತು. ಆಮೇಲೆ ಎಲ್ಲ ವೇಷವನ್ನು ನಾನೇ ಮಾಡ್ಕಿತ್ತು, ಭಸ್ಮಾಸುರ ಮೋಹಿನಿ,
ಶಶಿಪ್ರಭೆ ಬಂದ್ರೆ ಶಶಿಪ್ರಭೆ, ಕಾಳಿದಾಸದ ವಿದ್ಯಾಧರೆ ಇದೆಲ್ಲವನ್ನು ನಾನೇ ಮಾಡ್ಕೊಂಡು ಕುಮಕೇಸರಿ ವೇಷ ಇದೆಲ್ಲ. ಮತ್ತೆ ನಮ್ಮ ಹಳದಿಪುರ ಗಜಾನನ ಬಂಡವರು ಒಳ್ಳೆ ಭಾವನೆಯ ವೇಷ, ಹೆದರಿಕೊಳ್ಳೋದು ಅವ್ರು ವೇಷ ಮಾಡೋದು, ಅಯ್ಯೋ ನನಗಾಗೋದಿಲ್ಲ ಅಂತ ಹೇಳಿ. ಅದರಿಂದೆಲ್ಲ ನಾನೇ ಮಾಡಬೇಕಾಗಿತ್ತು, ಮಾಡಿದೆ. ಅದು ಬಹಳ ಮೆಚ್ಚುಗೆಯನ್ನು ಗಳಿಸಿದನು, ನನ್ನ ಸ್ಥಾನವನ್ನು ಭದ್ರ ಮಾಡ್ಕೊಂಡೆ. ಮತ್ತೆ ಉಪ್ಪೂರಿಗೆ ಬಹಳ ಮೆಚ್ಚುಗೆ ವೇಷಧಾರಿ ಅದನ್ನ ಉಪ್ಪೂರಿ, ನಮಗೆಲ್ಲ ಹಿಂದೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಉಪ್ಪೂರು ಭಯ ನಮಗೆ. ಹಾಗಂತ ರಂಗಸ್ಥಾನದಲ್ಲಿ ಒಂದ್ ದಿವಸವೂ ಜೋರು ಮಾಡಿದವರಲ್ಲ, ಎದುರಿಸಿದವರಲ್ಲ ಏನು, ಆದ್ರೆ ಅವ್ರ ಬಗ್ಗೆ ಅಷ್ಟು ಭಯ ನಮಗೆ. ಗೌರವ ಗೌರವ ಮತ್ತೆ ಅವರು ಅಂದ್ರೆ ನಮ್ಗೆ ನಿಜವಾಗಿ ನೆನಪಾಲಿನ ದೇವರವ್ರು, ಯಾಕಂದ್ರೆ ನಮ್ಮನ್ನಷ್ಟು ಎತ್ತರಕ್ಕೆ ತಂದವರು ಇದ್ರ ಅವರೇ. ಹೌದು. ಮತ್ತೆ ರಂಗಸ್ಥಳದಲ್ಲಿ ಪ್ರಥಮ ವರ್ಷ ಏನಾದರೂ ತಪ್ಪು ಶಬ್ದಗಳು ಬಂದರೆ ತಕ್ಷಣ ಅಲ್ಲಿ ಚೀಟಿ ಬರೆದು ನನ್ನ ಕೂತಲಿಗೆ ಕಳಿಸಿಕೊಡ್ತಿದ್ರು ಚೌಕಿಗೆ. ಈ ಶಬ್ದ ಅಲ್ಲ, ಇದು ತಪ್ಪು, ಇದು ಶಬ್ದ ಇದಲ್ಲ, ಹಾಗೆ ಹೀಗೆಲ್ಲ ಬರ್ತು ಕಳಿಸ್ತಿದ್ರು. ಹೀಗೆ ನಾನು ಅಣ್ಣು ನಾಯಕ ಇತ್ತು, ಎಮ್ ಎ ನಾಯಕ. ಆಮೇಲೆ ನಾನು ಎಲ್ಲ ಮೇಳದಲ್ಲಿ ಎಮ್ ಎ ನಾಯಕ. ಮತ್ತೆ ಕೋಟ ಶ್ರೀ ವೈಕುಂಠನವರು ಮರು ವರ್ಷ ಅಮೃತೇಶ್ವರ ಮೇಳಕ್ಕೆ ಸೇರ್ಪಡೆ ಆದ್ರು. ಆದ್ರೆ ನಾವಿಬ್ರು ಒಟ್ಟಿಗೆ ಒಂದು ಎರಡು ಪ್ರಸಂಗದಲ್ಲಿ ಬರುವ ಮುಖ್ಯ ವೇಷವನ್ನು ಸುಧಾರಿಸಿ ಸೇರಿಸಿಕೊಂಡು ಮಾಡ್ತಿದ್ರು. ಉಪ್ಪೂರು ಬರ್ದಾಕೋದಿಲ್ಲ, ಯಾವುದು ಎಮ್ ಎ ನಾಯಕನಿಗೆ ಇದು ವೈಕುಂಠ ನಾಯಕನಿಗೆ ಈ ವೇಷ ಅಂತ ಬರೋದಿಲ್ಲ. ನಮ್ಮಿಬ್ಬರಿಗೆ ಹೆಸರು ಮಾತ್ರ ಬರ್ದು ಬಿಡ್ತೇವೆ ನಾವು, ಯಾವ್ದು ಬೇಕಾದ್ರೂ ಯಾವ್ದು ಬೇಕಾದ್ರೂ. ನಮ್ಮಲ್ಲಿ ಏನು ವೈಮನಸ್ಸು ಬರಲಿಲ್ಲ, ಬಹಳ ವರ್ಷ 12 ವರ್ಷ ತಿರುಗಾಟ ಮಾಡಿದ್ದೆ ಅಮೃತೇಶ್ವರ. ಆಮೇಲೆ 3 ವರ್ಷ ಮೂಲ್ಕಿ ಮೇಳಕ್ಕೆ ಮೂಲ್ಕಿ ಮೇಳ ನಮ್ಮ ಆತ್ಮೀಯರೊಬ್ಬರು ಒತ್ತಾಯ ಮಾಡಿ ಕರ್ಕೊಂಡ್ರು, ಹೊಸ ಮೇಳ, ಡೇರೆ ಮೇಳ ಅದು, 5 ಜನ ಪಾರ್ಟ್ನರ್ ಆಗಿ ಅದಕ್ಕೆ ಅದೇ ಅದರಲ್ಲಿ 3 ವರ್ಷ ತಿರುಗಾಟ ಮಾಡಿದ್ದೆ. 3 ವರ್ಷ ಮೂಲ್ಕಿ ಮೇಳ. ಆಮೇಲೆ ಕೊನೆಗೆ ಮಂದರ್ತಿ. ಮತ್ತೆ 3 ವರ್ಷ ನಾನು ಮತ್ತೆ ಕೋಟೆ ವೈಕುಂಠವರು ಅಮೃತೇಶ್ವರ ಮೇಳವನ್ನು ವಹಿಸಿಕೊಂಡು ಬೈಲಾಟ ಆಯ್ತದೆ. ಬೈಲಾಟ ಆದ ವಹಿಸಿಕೊಂಡು 3 ವರ್ಷ ನಡೆಸಿದ್ದೇವೆ ನಾನು ಅವರು ಸೇರಿ ನಡೆಸಿದ್ರು, ಸೇರಿ ನಡೆಸಿದ್ರು. ಆದ್ರೆ ನಮ್ಗೆ ಅವ್ರಿಗೆ ಹೊಂದಾಣಿಕೆ ಆಗಲಿಲ್ಲ, ನಾನು ಬಿಟ್ಟು ಮಂದರ್ತಿ ಮೇಳಕ್ಕೆ ಹೋದೆ. ಕಡೆ ಅಲ್ಲಿಂದ ಊರಿನ ಮೇಳಕ್ಕೆ, ಊರಿನ ಮೇಳಕ್ಕೆ ಹೋದ್ದು ಅಲ್ಲಿಂದ. ಸಾಮಾನ್ಯ 20 ವರ್ಷದ ಮೇಲೆ ಊರಿನ ಮೇಳ ಕರೆದಿದ್ರು, ಊರಿನ ಮೇಳ ಮಂದರ್ತಿಗೆ ನಾನು ಹೋಗಲಿಲ್ಲ, ನಮ್ಗೆ ಹಂದೇವ್ರ ಮೇಳ ಬಿಟ್ಟು ಹೋಗ್ಲಿಕ್ಕೆ ಆಗಲಿಲ್ಲ ಅವರು. ಹೌದು ಸರ್. 20 ವರ್ಷ ಕಳೆದು ಮಂದರ್ತಿ ಮೇಳಕ್ಕೆ ಹೋದೆ. ಮಂದರ್ತಿ ಪ್ರಥಮ ದೇವಸ್ಥಾನದಿಂದ ಆದ ವರ್ಷ. ಹಾ, ಅದನ್ನು ಏಲಮಲ್ಲಿ ವಹಿಸಿಕೊಂಡು ಬೇರೆಯವರು ನಡೆಸ್ತಿದ್ರು, ಭೋಜಗಡೆಯವರು ಅಂತ ನಡೆಸ್ತಿದ್ರು. ಆಮೇಲೆ ಅದು ದೇವಸ್ಥಾನದಿಂದಲೇ ಆಯ್ತು. ಹೌದು ಸರ್. ಹೌದು ಹೌದು. ಹೀಗೆ ನಿಮ್ಮ ಯಕ್ಷಗಾನ ಪಯಣ. ಹೌದು. ಪ್ರಥಮವಾಗಿ ಅಮೃತೇಶ್ವರಿ ಮೇಳ, ಅಮೃತೇಶ್ವರಿ ಮೇಳದಲ್ಲಿ ಸಣ್ಣ ವೇಷದಿಂದ ಶುರುವಾಗಿ ನಿಮ್ಮನ್ನ ಅಣ್ಣಪ್ಪ ಮರಕಲ ಇದ್ದವ್ರನ್ನ ಎಮ್ಮೆ ನಾಯಕ್ ಅಂತ ಮಾಡಿ ಅಲ್ಲಿಂದ ನೀವು ಶ್ರೀವೇಶ ಪಾತ್ರಧಾರಿಯಾಗಿ ಅಮೃತೇಶ್ವರಿ ಮೇಳದಲ್ಲಿ ಬಹಳಷ್ಟು ಮೇಳದಲ್ಲಿ ಬಹಳ ನಾನು ಎಷ್ಟು ಬೆಳಿಬೇಕೋ ಅಷ್ಟು ಬೆಳೆದ್ದು ಅಮೃತೇಶ್ವರಿ ಮೇಳ. ಆಮೇಲೆ ಮೂಲ್ಕಿ ಮೇಳದಲ್ಲಿ, ಆಮೇಲೆ ಕೊನೆಗೆ ನಿಮ್ಮ ತವರೂರ ಮೇಳದಲ್ಲಿ ಭಾಗವಹಿಸಿ. ಇನ್ನು ಬಹಳಷ್ಟು ನಿಮ್ಮೊಂದಿಗೆ ಮಾತಾಡ್ಲಿಕ್ಕಿದೆ ಸರ್. ಒಂದು ಪುಟ್ಟ ವಿರಾಮದ ನಂತರ ಮತ್ತೆ ಮಾತುಕತೆ ಮುಂದುವರಿಸೋಣ. ವೀಕ್ಷಕರೇ, ಒಂದು ಪುಟ್ಟ ವಿರಾಮದ ನಂತರ ಮತ್ತೆ ಭೇಟಿ ಆಗ್ತೀವಿ. ನಮಸ್ಕಾರ. ಆತ್ಮೀಯ ವೀಕ್ಷಕರಿಗೆ ಮತ್ತೊಮ್ಮೆ ಕಲಾಂತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಮ್ಮೊಂದಿಗೆ ಅತಿಥಿಯಾಗಿದ್ದಾರೆ ಹಿರಿಯ ಯಕ್ಷಗಾನ ಕಲಾವಿದರು ಎಮ್ ಎ ನಾಯಕ್ ಮಂದಾರ್ತಿಯವರು. ಅವರೊಂದಿಗೆ ಮಾತುಕತೆಯನ್ನು ಮುಂದುವರಿಸೋಣ. ಸರ್ ನಮಸ್ಕಾರ. ನಮಸ್ಕಾರ, ಸ್ವಾಗತ. ಅದೇ ರೀತಿ ಸರ್, ನೀವು ಹೇಳಿದ್ರಿ ಮೇಳದ ತಿರುಗಾಟದ ಬಗ್ಗೆ, ನೀವು ಯಾವ್ಯಾವ ಕಲಾವಿದರೊಂದಿಗೆ ಭಾಗವಹಿಸಿದ್ರಿ ಸರ್, ಅಂದರೆ ನಿಮ್ಮ ವೇದಿಕೆಯನ್ನು ರಂಗಸ್ಥಳವನ್ನು ಹಂಚಿಕೊಂಡಿದ್ದೀರಿ, ತಿಳಿಸಿ ಸರ್. ಬಹುಶಃ ನಾನು ಎಲ್ಲರೊಟ್ಟಿಗೂ ವೇಷ ಮಾಡಿದ್ದ ಕಲಾವಿದ. ಗುರುಗಳಾದ ವೀರಭದ್ರ ನಾಯಕರು, ಶಿರಿಯಾರ ಮಂಜುನಾಯಕರು, ಕೋಟ ವೈಕುಂಠ ನಾಯಕರು, ಪೆರಡೂರು ರಾಮಣ್ಣ, ಮತ್ತು ಹೆರಂಜಾಲ ಸುಬ್ಬಣ್ಣ ಗಾಣಿಗರು, ಹೆರಂಜಾಲ ವೆಂಕಟರಾಮಣ್ಣ ಗಾಣಿಗರು, ಹಿರಿಯ ಗಾಣಿಗರು ಹೆರಂಜಾಲು, ಮತ್ತು ಶ್ರೀಗಟ್ಟಿ ಹಿರಿಯ ಗಾಣಿಗರು, ಮೊಳಹಳ್ಳಿ ಹಿರಿಯ ನಾಯಕರು, ಹಳ್ಳಾಡಿ ಕೃಷ್ಣ ನಾಯಕರು, ಮತ್ತು ಯಾರು ಎಲ್ಲ ಕಲಾವಿದರೊಟ್ಟಿಗೂ ನಾನು ತಿರುಗಾಟ ಮಾಡಿದ್ದೇನೆ. ಮೋಹನ್ದರ್ಶಿಣಿಯವರು ಆರ್ಗುಡ, ಅವರು ನಾನು ಮೇಳದಲ್ಲಿ ಒಟ್ಟಿಗೆ ತಿರುಗಾಟ ಮಾಡಿದವರು. ಮತ್ತು ಗೋಡೆ ನಾರಾಯಣಗಡೆಯವರು,
ಯಾಕ್ಟರ್ ಜೋಶಿ ಗೋಕರ್ಣ, ಬಿಲ್ಲಾಡಿ ಮಂಜೇಶ್ ಇಟ್ರು, ಹಳ್ಳಾಡಿ ಮಂಜೇಶ್ ಇಟ್ರು, ಒಬ್ಬರಿಬ್ಬರೆಲ್ಲ ಎಲ್ಲ ಕಲಾವಿದರೊಟ್ಟಿಗೂ ನಾನು ತಿರುಗಾಟ ಮಾಡಿದ್ದೇನೆ ಅನ್ನೋ ಸಮಾಧಾನ ಸಂತೃಪ್ತಿ. ಹೌದು, ಚಿಟ್ಟಾಣಿಯವರು ಮತ್ತು ಈ ಕಡೆಯಲ್ಲಿ ತೆಂಕಿನವರೊಟ್ಟಿಗೂ ನಾನು ತಿರುಗಾಟ ಅಲ್ಲ, ಒಟ್ಟಿಗೆ ವೇಷ ಮಾಡಿದ್ದೆವು. ಯಾರು ಕೆಲವರೊಟ್ಟಿಗೆಲ್ಲ ಸುಮ್ಮನೆ ನಿಂತದ್ದೇ ಇರ್ಬೋದು, ಶ್ರೇಣಿಯವರು ಅವರೊಟ್ಟಿಗೆಲ್ಲ ನಾವೇನು ಮಾತಾಡ್ಲಿಕ್ಕೆ ಸಾಧ್ಯ ಉಂಟು, ಆದರೆ ಅವರೊಟ್ಟಿಗೆ ನಾನು ವೇಷ ಮಾಡಿದ್ದೇನೆ. ಹೌದು, ರಾಮದಾಸ್ ಸಾಮಕರು ನಾವು ತಿರುಗಾಟ ಮಾಡಿದ್ದೇವೆ ಸಿರಿಸಿ ಮಾಡದಲ್ಲಿ ಒಟ್ಟಿಗೆ. ಅವರ ವಿಶ್ವಾಮಿತ್ರ ನನ್ನ ಮೇನಕ್ಕೆ ಗೋಪಾಲಕೃಷ್ಣ ಭಟ್ ಅಂದ್ರೆ ಒಂದು ಅದ್ಭುತ ಅದ್ಭುತ ಇದೆ ಅವ್ರ ಹತ್ರ. ನಾವು ಮಾತಾಡೋದು ಅವ್ರು, ನಾವು ಮಾತಾಡೋದು ನಮಗೆಲ್ಲ ಅರ್ಥ ಆಗಿದೆ. ಅಂತ ಅವರೊಟ್ಟಿಗೆ ವೇಷ ಮಾಡಿದ್ದೇನೆ, ಅದೇ ಒಂದು ಸಂತೃಪ್ತಿ. ಮತ್ತೆ ರಾಮದಾಸ್ ಸಾಮಗ್ರು ನಮ್ಮ ಮೇಳದಲ್ಲಿ ಇದ್ರು, ಅವರು ಸಿರಿಸಿ ಮೇಳದಲ್ಲಿ ಒಟ್ಟಿಗೆ ಇತ್ತು. ಅವರ ವಿಶ್ವಾಮಿತ್ರ ನನ್ನ ಮೇನಕ್ಕೆ, ಅವರ ದಕ್ಷ ಯಜ್ಞದ ಈಶ್ವರ ನನ್ನ ಪಾರ್ವತಿ ಇದು ದಾಕ್ಷಾಯಿಣಿ, ಹೀಗೆ ಅನೇಕ ವೇಷಗಳು ಒಟ್ಟಿಗೆ ಆಗಿದ್ದವು. ಮತ್ತೆ ಇವರು ಶಂಕರನಾಳ ಸಾಮಗ್ರಿ ಒಟ್ಟಿಗೂ ವೇಷ ಮಾಡಿದ್ದೇನೆ ನಾನು. ಪೆರಡೂರ ಮೇಳದಲ್ಲಿ ಒಟ್ಟಿಗೆ ಇತ್ತು ಒಂದು ಸ್ವಲ್ಪ ಸಮಯ, ಅದು ಆವಾಗ ಅವರಲ್ಲಿ ಇದ್ರು ಪೆರಡೂರು, ಅವರೊಟ್ಟಿಗೆ ವೇಷ ಮಾಡಿದ್ದೇನೆ. ತಂದೆ ಮಗಳ ಪಾತ್ರ ಎಲ್ಲ ಆಗ್ತಿತ್ತು. ಮತ್ತೆ ನಗರ ಜಗನ್ನಾಥ ಶೆಟ್ಟರು ನನ್ನ ನೆಚ್ಚಿನ ಮೆಚ್ಚಿನ ಕಲಾವಿದರು. ಹೌದು, ಮತ್ತು ಸಿರಿಯಾರ ಮಂಜುನಾಯಕರು ಅಂದರೆ ಭಾಳ ಇಷ್ಟ ನಮ್ಮನ್ನು ಸ್ವಲ್ಪ ಬೆಳೆಸಿದವರು. ಮತ್ತು ಯಕ್ಷಗಾನದ ಅರ್ಥಗಾರಿಕೆ ಬಗ್ಗೆ ಸ್ವಲ್ಪ ತರಬೇತಿ ಕೊಟ್ಟವರು ಸಿರಿಯಾರ ಮಂಜುನಾಯಕರು. ಅವರೊಟ್ಟಿಗೆ ಹೂವಿನ ಕೋಲಕ್ಕೆ ಹೋಗ್ತಿದ್ದೇವೆ ನಾವು, ಭಾರಿ ಅರ್ಥಗಾರಿಕೆಯವರು, ಭಾರಿ ಅರ್ಥ. ಅವರೊಟ್ಟಿಗೆ ವೇಷ ಮಾಡಿದ್ದೆ ವೇಷವೂ ಮಾಡಿದ್ದೇನೆ. ಇನ್ನು ವಾಸ್ತವ ಸಾಮಗ್ರಿ ಅದು ಮರೆಯುವಂಥದ್ದೇ ಅಲ್ಲ. ಅವರ ಸಾವು ಒಂದು ಅತ್ಯಂತ ದುರಂತ ಎಂಬುದನ್ನು ಬಿಟ್ಟರೆ ಭಾಳ ಬೇಸರ ಸಂಗತಿ. ಅವರು ಅವರೊಟ್ಟಿಗಿದ್ದು ನಾನು ಸ್ವಲ್ಪ ಮಾತುಗಾರಿಕೆಯಲ್ಲಿಯೂ ಬೆಳೆದೆ. ಅವರ ಮಾತುಗಾರಿಕೆ ನಾನು ಅವರೊಟ್ಟಿಗೆ ಅಮೃತಜೋಶಿ ಮಠದಲ್ಲಿ ಕೆಲವು ವರ್ಷ ಇದ್ದೆವು. ಮೋಹನ ತರಂಗಿಣಿ ಪ್ರಸಂಗದಲ್ಲಿ ಅವರ ಮನ್ಮಥ ನನ್ನ ರತಿ, ಹಾಗೆ ಸಮಗ್ರ ಕಂಸದಲ್ಲಿ ಅವರ ಕಂಸ ನನ್ನ ಅಸ್ಥಿ, ಸುಧನ್ವ ಪ್ರಭಾವತಿ, ಹೀಗೆ ಅನೇಕ ವೇಷಗಳನ್ನು ನಾವು ಒಟ್ಟಿಗೆ ಮಾಡಿದ್ದೆವು. ಕಾಳಿಗಿನಾಡರು ಬರೆದ ರೂಪಶ್ರೀ ಪ್ರಸಂಗದಲ್ಲಿ ನನ್ನ ರೂಪಶ್ರೀ ಅವರು ಮಾಡಿದ ವೇಷ ಈಗ ನೆನಪಿಲ್ಲ ನನಗೆ. ಜೋಡಿಯಾಗಿ ಒಂದು 3 ಗಂಟೆ ಮೇಲೆ ರಂಗಸ್ಥಾನದಲ್ಲಿ ನಾವೇ ಇರುತ್ತಿದ್ದೆವು. ಅಂದರೆ ಅಷ್ಟು ಜೋಡಿ ನಮ್ಮದು. ಹೌದು, ಅವ್ರು ನನ್ನನ್ನು ಮಾತುಗಾರಿಕೆಯಲ್ಲಿ ಭಾಳ ಬೆಳೆಸಿದ್ದಾರೆ ಸಾಮಗ್ರಿ. ಹಾಮಗುರು, ಹೌದು, ಅವರೊಟ್ಟಿಗಿನ ವೇಷವೂ ನನಗೆ ಇಷ್ಟ, ಭಾಳ ಇಷ್ಟ. ಹೌದು ಸರ್. ಹೀಗೆ ಯಕ್ಷಗಾನ ಪಯಣದಲ್ಲಿ ನೀವು ವಿದೇಶದಲ್ಲಿ ನಿಮ್ಮ ಯಕ್ಷಗಾನ ಪಯಣದ ಬಗ್ಗೆ ತಿಳಿಸಿ ಸರ್. ನಾನು ಅಮೃತೇಶಿ ಮೇಳವನ್ನು 3 ವರ್ಷ ವಹಿಸಿಕೊಂಡು ನಡೆಸಿ ಆ ಮೇಳವನ್ನು ಮುಕ್ತಾಯ ಮಾಡಿ ಬಿಟ್ಟು ಮಂದರ್ತಿ ಮೇಳಕ್ಕೆ ಬರುವ ಮೊದಲು ವಿದೇಶಕ್ಕೆ ಹೋಗುವಂಥ ಒಂದು ಸಂದರ್ಭ ಬಂತು. KS ಉಪಾಧ್ಯಾಯರು ಮಂಗಳೂರಿನವರು, ಅವರು ಬಹುಶಃ ಕೋಟದವರು ಇರಬೇಕು, ಅವ್ರು ಮಂಗಳೂರಲ್ಲಿದ್ದರು. ಅವರ ತಂಡದಲ್ಲಿ ವಿದೇಶಕ್ಕೆ ಹೋಗುವ ಒಂದು ಸಂದರ್ಭ ಬಂತು. 2 ಬಾರಿ ಹೋಗಿದ್ದೆ ನಾನು. 1 ಬಾರಿ ಹಾಂಗ್ಕಾಂಗ್ ಆ ಕಡೆ, 1 ತಿಂಗಳ ತಿರುಗಾಟ. ನಾನು ಮತ್ತು ಕೋಟ ವೈಕುಂಠ, ಐರೋಡಿ ಗೋವಿಂದಪ್ಪಣ್ಣ, ಸರ್ವ ಹಾರಾಡಿಗ ಸರ್ವಗಾಣಿಗ, ಬ್ಯಾಲ್ತೂರು ರಮೇಶ, ಇವರೆಲ್ಲ ಇದ್ದರು, ಶ್ರೀನಿವಾಸ ಮದ್ಲೇಗಾರರು ಇವರೆಲ್ಲ ಇದ್ದರು. ಹೋಗಿ 1 ತಿಂಗಳು ತಿರುಗಾಟ ಮಾಡಿದ್ದೆವು. ಆಮೇಲೆ ಸ್ವಿಜರ್ಲ್ಯಾಂಡು, ಜರ್ಮನಿ, ರೋಮನ್ನು, ಹಾಂಗ್ಕಾಂಗ್ ಈ ಕಡೆ 1 ತಿರುಗಾಟ ಮಾಡಿದ್ದೆವು. ಅದು ಸಾಮಾನ್ಯ 1 ತಿಂಗಳು ತಿಳ್ರಿ. ಅದು KS ಉಪಾಧ್ಯಾಯ ತಂಡದಲ್ಲಿ ನಾವೆಲ್ಲ ಅದೇ ತಂಡ ಹೆಚ್ಚಾಗಿ ಅದೇ ಕೂಟ ನಾವು ಹೋಗಿದ್ದೆ. ಅದೊಂದು ಅವಕಾಶ ನಮಗೆ ಸಿಕ್ಕಿತ್ತು. ಹೌದು, ಸಿಗುತ್ತೆ. ಅದೇ ಸರ್, ನಿಮ್ಮ ಈ ಯಕ್ಷಗಾನ ಜೀವನದಲ್ಲಿ ಒಂದು ಕಹಿ ಘಟನೆ ಏನಾದರೂ ನಡೆದಿದ್ದರೆ? ಕಹಿ ಘಟನೆ ಅಂದರೆ, ನಾನು ಅಮೃತೇಶ್ವರಿ ಮೇಳದಲ್ಲಿ ತಿರುಗಾಟ ಮಾಡುತ್ತಿದ್ದಾಗ ನಾ ಬಹುಶಃ ಯಕ್ಷಲೋಕ ವಿಜಯ ಪ್ರಸಂಗವೋ ಅದರ ಮೇಲೆ ನೆನಪಾಗ್ತಾ ಇಲ್ಲ ನನಗೆ ಯಾವುದು. ತಿಮ್ಮಪ್ಪ ನಾಯ್ಕರು ಅಂತ ಒಬ್ಬರು ಮೊದಲೇಗಾರರಿದ್ದರು, ನಮ್ಮ ಬಡಗುತಿಟ್ಟಿನ ಅತ್ಯಂತ ಸುಪ್ರಸಿದ್ಧ ಮೊದಲೇಗಾರರು. ಎಷ್ಟು ಜನವೇ ಇರಲಿ, ಅಲ್ಲಿಂದಲೇ ಮೊದಲೇಗಾರಿಕೆ ಪ್ರಾರಂಭ ಆದದ್ದು ಅಂತ ಹೇಳೋದು. ಅಲ್ಲಿ ಹಿಂದೆ ಮೊದಲೇಗಾರಿಕೆ ಇಲ್ಲವ ಅಂತ ಕೇಳಬೇಡಿ. ಆ ಥರ ಮೊದಲೇಗಾರಿಕೆ ಆ ನುಡಿ ಎಲ್ಲ ಇಲ್ಲ, ಆದರೂ ಅಷ್ಟು ಚೆನ್ನಾಗಿ ಬಾರಿಸ್ತಿದ್ರು ಅವರು. ಆ ತತ್ವಕಾರ್ಯಗಳೆಲ್ಲ ಅವ್ರ ಮೊದಲೇಗಾರರ ಕಾಲದಲ್ಲಿಯೇ ಪ್ರಾರಂಭ ಆದ. ತಿಮ್ಮಪ್ಪ ನಾಯ್ಕರು, ತಿಮ್ಮಪ್ಪ ನಾಯ್ಕರು ಉಪ್ಪೂರು ಜೋಡಿ ಅಂದರೆ ಹಾಗಿತ್ತು. ಅದು ಅವರು BR ಪ್ರಾಜೆಕ್ಟ್ ಎಂಬಲ್ಲಿ ಒಂದು ಆಟ ನಮ್ಮದು ಅಮೃತೇಶ್ ಮೇಡ ಡೇರೆ ಮೇಡ ಹೊಸ ಕ್ಯಾಂಪ್ ಅಲ್ಲಿ ಆಟ ಆದಾವಾಗ ಸಾಮಾನ್ಯ 12 ಗಂಟೆ ಟೈಮಿಗೆ ಸ್ನಾನ ಮಾಡಿಕೊಂಡು ಬಂದರು. ಬಂದವರು ನಾವೆಲ್ಲ ಕುಳಿತಿದ್ದೆವು. ಬಂದವರು ಅಲ್ಲಿ ಎದೇನೋ ಅಂತ ಹೇಳ್ಕೊಟ್ರು. ಏನಾಯ್ತು ಮೊದಲಿಗಾರ ಏನಾಯ್ತು ಅಂತ ಕೇಳುವಾಗಲೇ ದಪ್ಪಗೆ ಬಿದ್ದರು, ಕೊಸ್ತು ಬಿದ್ದರು. ಮತ್ತು ಆಸ್ಪತ್ರೆಗೆಲ್ಲ ನಾವು ತಗೊಂಡು ಇದಕ್ಕೆ ರಿಕ್ಷಕ್ಕೆ ಹಾಕ್ಕೊಂಡು ಹೋದರೆ ಏನು ಕೆಲಸ ಮಾಡುವವರ ಏನು ವೇಷ ಮಾಡ್ತಾರಾ ಏನು ಕೇಳಿದ್ರು. ಇಲ್ಲ, ಮೊದಲಿಗಾರ ತೀರಿ ಹೋದರು. ಇದೊಂದು ನಮ್ಮ ಜೀವನದಲ್ಲಿ ಪ್ರತ್ಯಕ್ಷವಾಗಿ ಕಂಡ ಕೈ ಘಟನೆ. ಹೌದು, ನಮ್ಮ ಮೇಳದ ಹಿರಿಯ ಮೊದಲೇಗಾರರು, ಪ್ರಸಿದ್ಧ ಮೊದಲೇಗಾರರು ಆದ ತಿಮ್ಮಪ್ಪನ ಅದೊಂದು ದುರಂತ. ಮತ್ತೆ ಗೋಲ್ಡನ್ ಜುಬಿಲಿ ಹಾಲಿನಲ್ಲಿ ವಿಜಯನಾಥ ಶ್ರೇಣಿಯವರು ಅಂತ ಶನಿವಾರ ಆದಿತ್ಯವಾರ ಆಟ ಮಾಡ್ತಿದ್ದವು. ತುಂಬ ಆಟ ನಮಗೆಲ್ಲ ಆಧಾರ ಅವರೇ ಹೆಚ್ಚು ಅಂದರೆ ಮಳೆಗಾಲದಲ್ಲಿ. ಹೌದು, ಒಳ್ಳೆ ಕಲಾವಿದರಿಗೆ ಆಧಾರ. ಆ ವರ್ಷ ಹಿರಿಯರ ಮಂಜುನಾಯ್ಕರು ಸೌಖ್ಯ ಇಲ್ಲ, ಬೊಂಬೈ ತಿರುಗಾಟಕ್ಕೆ ಸಾಲಿಗ್ರಾಮ ಮೇಳದಲ್ಲಿ ಹೋಗಲಿಲ್ಲ, ರೆಸ್ಟ್ ಬೇಕು ಅಂತ ಹೋಗಲಿಲ್ಲ. ಅಲ್ಲಿ ಒಂದು ಭೀಷ್ಮ ವಿಜಯ, ಗದಾಯುದ್ಧ, ಕರ್ಣಪರ್ವ ಯಾವುದಾದ್ರು 3-4 ಪ್ರಸಂಗ ಎಲ್ಲ ಇಟ್ಟಿದ್ರು ಆವಾಗ.
ಮಂಜುನಾಯ್ಕರು ನನ್ನ ಹತ್ರ ಇವರು ಮಾಬಲಗಡೆಯವರು ಮಂಜುನಾಯ್ಕರದ್ದೇ ಪರಶುರಾಮ ಮಾಡಿದ್ರೆ ಒಳ್ಳೇದಾಗ್ತಿತ್ತು, ಅವ್ರಿಗೆ ಹೊಂದಾಣಿಕೆ ಅಷ್ಟಿತ್ತು. ಮಾಬಲಗಡೆಯವರು ಭೀಷ್ಮ, ಮಂಜುನಾಯ್ಕರ ಪರಶುರಾಮನಿಗೆ ಅಷ್ಟು ಹೊಂದಾಣಿಕೆ ಇತ್ತು. ಮಂಜುನಾಯ್ಕರ್ ಮಾಡ್ತಾರ ಕೇಳಿ ಅಂದರು. ಇವರು ಕೇಳಿದ್ರು ಆಟ ಪಾಟಿಯವರು, ಆಯ್ತು ಬರ್ತೇನೆ ಅಂತ ಹೇಳಿದರು. ಒಟ್ಟಿಗೆ ಸಂಜೆ ನಾನು ಸಿರಿಯಾದಲ್ಲೇ ಇದ್ದೆ ಹಳ್ಳಾಡಿಯಲ್ಲಿ. ಒಟ್ಟಿಗೆ ನಮಗೆ ಯಾವಾಗಲೂ ಆಟಕ್ಕೆ ಹೋಗೋದಿದ್ರು ಒಟ್ಟಿಗೆ ಹೋಗ್ತಿತ್ತು ಮೊದಲು. ಹೋಗುವ ಎಷ್ಟೊತ್ತಿಗೆ ಹೋಗುವ ಮರ ಎಲ್ಲ ಕೇಳಿದರೆ ಅಡಿಗೆ ಹೋಗುವ ಸಾಯಂಕಾಲ 6 ಗಂಟೆ ಮೇಲೆ ಹೋಗುವ ಅಂದರೆ 6 ಗಂಟೆಯಿಂದ ಹೊರಡ್ತು ನಾವು ಉಡುಪಿಗೆ ಬಂದು ಇಳಿದ್ದು. ಉಡುಪಿಯಲ್ಲಿ ಬಸ್ ಹತ್ತಿದ್ರೆ ಸಾಸಿವೆ ಕಾಳು ಹಾಕೋಕ್ಕಷ್ಟು ಜಾಗ ಇಲ್ಲ, ಫುಲ್ಲು ಜನ. ಆವಾಗ ಮಂಜುನಾಯ್ಕರ ಮೇಲೆ ಅಷ್ಟು ಗೌರವ ಇತ್ತು ಜನರಿಗೆ, ಎಲ್ಲ ಪರಿಚಯ ಇದಾರಲ್ಲ. ಮೇಲೆ ಹತ್ತಿದ ಕೂಡಲೇ ಬನ್ನಿ ಸ್ವಾಮಿ ಕೂತ್ಕೊಳ್ಳಿ ಅಂತ ಯಾರೋ ಬಂದು ಸೀಟ್ ಬಿಟ್ಕೊಟ್ರು. ಆಟಕ್ಕೆ ಹೋಗಿ, ಆಟಕ್ಕೆ ಹೋಗಿ ಅವರ ಪರಶುರಾಮ ಮೊದಲೇ ಅವರು ಪ್ರವೇಶ ಆದಾಗ ಹೋಗಿ ನೋಡಿದೆ. ನಂಗೆ ಯಾವಾಗಲೂ ಅವರು ವೇಷ ಪ್ರವೇಶ ಆದ್ರೆ ಕೂಡ ನೋಡುವ ಅಭ್ಯಾಸ ಇತ್ತು ಪೀಠಿಗೆ ಹೋಗಿ ಕೇಳು. ಮತ್ತು ನಮಗೆ ಆ ದಿವಸ ಏನಾಗಿದೆ ಅಂತ ಹೇಳಿದರೆ ಕರ್ಣ ಪರ್ವ ಮೊದಲಾಗಬೇಕಿತ್ತು, ಗದಾ ಯುದ್ಧ ಲಾಸ್ಟ್ ಆಗಬೇಕಿತ್ತು. ಕುಂಬಳೆಯವರಿಗೆ ಗೋವಿನ ಭಟ್ರಿಗೆ ಬೇರೆ ಕಡೆಯಲ್ಲಿ ಆಟ ಇರೋದ್ರಿಂದ ಅವ್ರು ಬರೋದು ಸ್ವಲ್ಪ ತಡ ಆಗ್ತದೆ ಅಂತೇಳಿ ಕರ್ಣ ಪರ್ವವನ್ನು ಕಡೆಗಿಟ್ರು. ನನ್ನ ನೆನಪು ಮೊದಲು ಗದಾ ಯುದ್ಧ ಬಿಟ್ಟರು, ಮೊದಲಂತ ಪ್ರಸಂಗ ಇತ್ತೇನೋ ಗೊತ್ತಿಲ್ಲ ನನಗೆ. ನಾನು ಕೆಳಗೆ ನನ್ನ ಕೃಷ್ಣ ಗದಾ ಯುದ್ಧಕ್ಕೆ ಕ್ಯಾರಿಗೆ ಮೊದಲೇ ಕಟ್ತಾ ಇದ್ದೆ, ಕೆಳಗೆ ಚೌಕ ಕಟ್ತಾ ಇದ್ದೆ. ಕಡೆಗೆ ಮಂಜುನಾಯ್ಕರು ಲಾಸ್ಟ್ ಪರಶುರಾಮ ಲಾಸ್ಟ್ ಸನ್ನಿವೇಶದಲ್ಲಿ ಬಿದ್ದರು ಅಂತ ಆಯ್ತು. ಅವೆಲ್ಲ ಓಡ್ಬಂದು ನೋಡಿದ್ವು, ಏನು ಜನ ಅಂದರೆ ಸಿಕ್ಕಾಬಟ್ಟೆ ಜನ, ಡಾಕ್ಟರ್ ಎಲ್ಲ ಇದ್ದರು. ಹೌದು, ಅವ್ರಿಗೆ ಎಲ್ಲ ಏನು ಬೇಕೋ ಅದನ್ನೆಲ್ಲ ಮೊದಲೇ ಮಾಡಿದ್ದಾರೆ, ಪ್ರಾಥಮಿಕ ಚಿಕಿತ್ಸೆ ಮಾಡಿದರು. ಆಮೇಲೆ ಆಸ್ಪತ್ರೆ ತಗೊಂಡೋದು, ಬಿದ್ದರೊಂದು ಆಸ್ಪತ್ರೆ ತಗೊಂಡೋದು. ಆಸ್ಪತ್ರೆ ತಗೊಂಡೋಗಿ ಸ್ವಲ್ಪ ಹೊತ್ತು ಆಟ ಆಯಿತು. ಆಮೇಲೆ ಮಂಜುನಾಯ್ಕರು ತೀರಿ ಹೋದರು ಅಂತ ಸುದ್ದಿ ಬಂತು. ನಿಮ್ಮ ಗುರುಗಳು? ಹೌದು, ನಮ್ಮನ್ನು ಅಮ್ಮನ ಭಾಳ ಬೆಳೆಸಿದವರು. ಆವಾಗ ಮಾಬಲೆಗಡೆಯವರು ಹೋಗಿ ಸ್ಟೇಜಿನಲ್ಲಿ ಮಾತಾಡಿದರು, ನೋಡಿ ಈಗಾಗಲೇ ನಿಮ್ಮ ಕಣ್ಣು ಮುಂದೆ ಅಭಿನಯಿಸಿದ ಸಿರಿಯಾರ ಮಂಜುನಾಯ್ಕರು ತೀರಿ ಹೋಗಿದ್ದಾರೆ, ನಾವು ಈ ಹಂತದಲ್ಲಿ ಆಟ ಮಾಡಬೇಕೋ ಬಿಡಬೇಕೋ ನೀವೇ ಹೇಳಿ. ಅಯ್ಯೋ ಬೇಡೋ ಆಟ ಅಂತ ಎಲ್ಲ ಕೂಗಿದ್ರು ನೋಡಿ, ಕೂಗಿ ಎಲ್ಲ ಆಸ್ಪತ್ರೆಗೆ ಹೋದ್ರು. ಅಲ್ಲಿ ಹೆಣ ಪ್ರದರ್ಶನಕ್ಕೆ ಇಡುವ ಕ್ರಮ ಇಲ್ಲ ಅಂತ ಹೇಳಿ ಕಡೆ ಇವರಿಗಾಗಿ ಒಂದು 5 ನಿಮಿಷ 10 ನಿಮಿಷ ಏನು ಜನ ದುಃಖ ಮಾಡೋದಿಲ್ಲ ನೋಡಿದ್ರೆ, ಕಣ್ಣೀರಾಗ್ತಾರೆ, ಅಭಿಮಾನ ಜನರಿಗೆ ಉಂಟು ಅಂತ. ನೀವು ಅವತ್ತು ನಡೆದ ವಿಷಯ ಹೇಳುವಾಗಲೇ ನಮಗೆ ಇಲ್ಲಿ ಬೇಜಾರಾಗ್ತದೆ, ಬಹಳ ಜನ ಕಣ್ಣೀರಾಗ್ತಾರೆ, ಚಿಕ್ಕ ಮಕ್ಕಳು ತಗೊಳ್ತಾರೆ ಅದನ್ನೆಲ್ಲ ನೋಡಿ. ಆ ದಿವಸ ಕಡೆಗೆ ನಾವು ಒಟ್ಟಿಗೆ ಆಟಕ್ಕೆ ಹೋದವರು ಕಡೆಗೆ ಆಂಬುಲೆನ್ಸಿನಲ್ಲಿ ಒಟ್ಟಿಗೆ ಅವರ ಹೆಣ ತಗೊಂಡು ಬೆಳಿಗ್ಗೆ ಮನೆಗೆ ಹೋಯ್ತು. ನಾನು ಮತ್ತು ಕೋಟ ವೈಕುಂಠವರು ಮನೆಯವರು ಬಂದು ಜೊತೆಯಾಗಿ ಹೋದವರು ಜೊತೆ ಹೋಗಿ ಇದೊಂದು ನನ್ನ ಜೀವನದಲ್ಲಿ ಕಂಡ ಗೈರು. ನೀವು ಕರ್ಕೊಂಡು ಬಂದ್ರೆ ನಾವು ಬಾರಿ ನಮ್ಮ ನೆಚ್ಚಿನ ಕಲಾವಿದರು. ಹೌದು, ಬಾರಿ ನೀವು ಜೊತೆಯಾಗಿ. ಹೌದು, ಮಂಜುನಾಯ್ಕರು ಅಂದ್ರೆ ಬಹಳ ಗೌರವ ನನಗೆ. ಒಂದು 3-4 ವರ್ಷ ಚಿಕ್ಕ ಮಾಡ್ಕೊಂಡು ನಾನು ಕರ್ಕೊಂಡು ಹೋಗಿದ್ರೆ ತೀರಿ ಹೋದ್ರೆ ಅಲ್ಲ, ಯಾರು ಉಳಿಸ್ಕೊಳ್ಳಿಕ್ ಆಗೋದಿಲ್ಲ ಬಿಡಿ. ಬೆಳಿಗ್ಗೆ ಹೋಯ್ತು ಮನೆಗೆ ಹೋಗಿದ್ದು, ಇರೋದು ದೊಡ್ಡ ದೊಡ್ಡವರೆಲ್ಲ ಬಂದಿದ್ರು. ಬಹುಶಃ ಸೋಮನಾಥ ಹೆಗಡೆಯವರು ಇದ್ರು ಅಂತ, ಆಗ ಸೋಮನಾಥ ಹೆಗಡೆಯವರು ಮುತ್ತಾಯ ಹೆಗಡೆಯವರು ಎಲ್ಲ ಬಂದಿದ್ರು. ಹೌದು ಸರ್, ಎರಡು ಕೈಗಟ್ಟದೆ ನನ್ನ ಜೀವನ. ಅದು ಸರ್, ನಿಮ್ಮ ಈ ಅಮೃತೇಶ್ವರಿ ಮೇಳದಲ್ಲಿ ನಿಮಗೆ ಮೊದಲು ಹೇಳಿದ್ರಿ ನೀವು ಬಹಳ ಹಾಸ್ಯ ಅಂದ್ರೆ ಬಹಳ ಇಷ್ಟ ಅಂತ. ಆದ್ರೆ ನಿಮ್ಮ ಮೇಳದಲ್ಲಿರುವಂತ ಹಾಸ್ಯಗಾರರು ನೋಡಿ ನನಗೂ ಒಂದು ದಿನ ಹಾಸ್ಯ ಪಾತ್ರ ಮಾಡ್ಕು ಅಂತ ನಿಮ್ಗೆ ಅನ್ಸಲಿಲ್ಲ ಯಾವತ್ತಾರ ಒಂದಿನ ಹಾಸ್ಯ ಪಾತ್ರ ಮಾಡುವಂತ ಅನ್ಸಲ್ಲ ಅನ್ಸಲ್ಲ. ಆದ್ರೆ ರಂಗಸ್ಥಳದಲ್ಲಿ ಮಾತನಾಡುವಾಗ ಹಾಸ್ಯ ಮಿಶ್ರಿತವಾಗಿ ಇರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮನ್ಸಿವಂತ ಹೌದು, ಯಾಕಂದ್ರೆ ನಾನು ಶ್ರೀವೇಶ ಮಾಡಿದಾವಾಗ ರಾಮಾಂಜನೇಯ ಸೀತೆ ಇರ್ಬೋದು, ಅದರಲ್ಲಿ ಜನ ಚಪ್ಪಾಳೆ ಹೊಡಿಬೇಕಾದ್ರೆ ಸಿಳ್ಳಿ ಹೊಡಿಬೇಕಾದ್ರೆ ಹಾಸ್ಯಾಸ್ಪದವಾದ ಮಾತುಗಳೇ ಬರ್ತದೆ, ಅಷ್ಟು ಚಂದ ಮಾತು ಬರ್ತದೆ ಸಂಭಾಷಣೆ. ಅದು ಹಾಸ್ಯಗಾರರೇ ಮಾಡಬೇಕು ಅಂತಿಲ್ಲ, ಹಾಸ್ಯಗಾರರು ಮಾಡಿದ್ರೆ ಆಗುದಿಲ್ಲ ಬಹುಶಃ. ಅಂದ್ರೆ ಹಾಸ್ಯ ಮಿಶ್ರಿತವಾಗಿ ಮಾತನಾಡುವ ನನ್ನ ಅಭ್ಯಾಸ ಸ್ವಲ್ಪ ನನ್ನ ಮಾತಿನಲ್ಲಿ ಸ್ವಲ್ಪ ಹಾಸ್ಯ ಇರ. ಅಂದ್ರೆ ಬಹುಶಃ ಒಂದು 57-58 ವರ್ಷಕ್ಕೆ ನಾನು ಮೇಳ ಬಿಟ್ಟೆ ಅಂತ ಕಂತು. ಅಲ್ಲಿವರೆಗೂ ನನ್ನ ಶ್ರೀವೇಶ ರಂಗದಲ್ಲಿ ಬದುಕಿದ್ದಿದ್ರೆ ನನ್ನ ಮಾತುಗಾರಿಕೆಯಲ್ಲೇ ಅಂತ ನನ್ನ ಒಂದು ಅಭಿಪ್ರಾಯ. ಅಂದ್ರೆ ಸಿಕ್ಕಾಪಟ್ಟೆ ಎಲ್ಲ ಮಾತಾಡೋದಿಲ್ಲ ನಾನು, ಅಂದ್ರೆ ಯಾವ ವೇಷಕ್ಕೆ ಎಷ್ಟು ಅದನ್ನು ಮೊದಲೇ ಮನನ ಮಾಡಿಕೊಂಡು ಅಷ್ಟು ಚಂದವಾಗಿ ಮಾತಾಡಿ ಪ್ರೇಕ್ಷಕರನ್ನ ಎಳೆದಿಟ್ಟುಕೊಳ್ಳುವಂತ ಅಭ್ಯಾಸ ನನ್ನದು. ಅದೇ ಕಲಾವಿದನಿಗೆ ನಾನು ದೊಡ್ಡ ಮಾತುಗಾರ ಅಂತ ಎಲ್ಲಿಯೂ ಹೇಳಿಕೊಳ್ಳಲಿಲ್ಲ, ಮಾತುಗಾರನು ಅಲ್ಲ. ಆದ್ರೆ ಜನರಿಗೆ ನೋಡುವವರಿಗೆ ಒಳ್ಳೆ ಮಾತು ಒಳ್ಳೆ ಮಾತಾಡ್ತಾರೆ, ಅದು ನನ್ನ ಗುಣ. ಅದು ಬೇಕು ಸರ್ ಕಲಾವಿದ ನಮಗೆ. ಯಾಕಂದ್ರೆ ಕುತ್ಪಾಡಿ ಆನಂದ ಗಾಣಿಗರು ಅಂತ ಒಬ್ಬರು ನಾಟಕಕಾರರಿದ್ರು, ಪ್ರಸಿದ್ಧರು. ಹೌದು, ಅವರು ವೇಷವನ್ನು ಮಾಡ್ತಿದ್ರು. ಉಡುಪಿ ಆಟದ ಆಗಿದೆ ಒಂದಿಲ್ಲ ನನಗೆ ಪತ್ರ ಬರೆದಿದ್ರು. ನಾನು ಬಡಗುತಿಟ್ಟಿನಲ್ಲಿ ಕಂಡ ಶ್ರೀವೇಷಧಾರಿಗಳಲ್ಲಿ ಅತ್ಯುತ್ತಮ ಮಾತುಗಾರರು ನೀವು, ನಿಮ್ಮ ಮಾತುಗಾರಿಕೆ ನನಗೆ ಬಹಳ ಚಂದ ಖುಷಿ ಅಂತ ಅವರು ಒಂದು ಬಾರಿ ಲೆಟರ್ ಬರೆದಿದ್ರು. ಅದೇ ಮೊನ್ನೆ ನಮ್ಮ ಪ್ರಸಂಗಕರ್ತರು ಕಂದಾವರದವರು ಅದನ್ನೇ ಹೇಳಿದರು.
ನಿಮ್ಮ ಬಡಗುತಿಟ್ಟಿನಲ್ಲಿ ರಂಗಸ್ಥಳದ ಚೌಕಟ್ಟಿನಲ್ಲಿ ನಿನ್ನಷ್ಟು ಚಂದ ಮಾತಾಡುವವರು ಇಲ್ಲ ಬರ ನಮ್ಗೆ ಇದೇ ಪ್ರಶಸ್ತಿಗಳು ಸಾಕದೆ ನಮ್ಗೆ ಇಲ್ಲಿ ಬೇರೆ ಪ್ರಶಸ್ತಿ ಬೇಡ ಇದೆ ಅಂತವ್ರು ಹೇಳುವ ಮಾತಿತ್ತಲ್ಲ ಸರ್ ಒಬ್ಬರು ರಘುರಾಮ್ ಶೆಟ್ಟಿ ಹೌದು ಸರ್ ಹೌದು ಹಿರಿಯರು ಸರ್ ಅವರಿಂದ ದೊಡ್ಡ ಮಾತು ಸರ್ ಒಬ್ರು ಕರೆ ಮಾಡಿದ್ದಾರೆ ಹಲೋ ಸರ್ ನಮಸ್ಕಾರ ನಮಸ್ಕಾರ ನಾನು ರಾಜೇಶ್ ಅನ್ಬೋಗ್ ಬಾರ್ಕೂರ್ ಮಾತಾಡೋದು ಕಲಾಂತರಂಗ ಕಾರ್ಯಕ್ರಮ ಯೂ ಚಾನಲ್ ಉಡುಪಿಯಿಂದ ಸರ್ ನಮಸ್ಕಾರ ಇಂದು ನಮ್ಮೊಂದಿಗೆ ಎಂ ಎ ನಾಯಕ್ ಮಂದಾರ್ತಿ ಸರ್ ಇದ್ದಾರೆ ಅವರೊಂದಿಗೆ ಮಾತಾಡಿ ಸರ್ ನಿಮ್ಮ ಆತ್ಮೀಯರವರು ಅವರೊಂದಿಗೆ ಮಾತಾಡಿ ನಮಸ್ಕಾರ ನಮಸ್ಕಾರ ಶಿಕ್ಷಣ ಶೆಣೆ ಫೋನ್ ಮಾಡದಷ್ಟೇ ಅದೇ ಸರ ಕೇಳಿದಾಗ ಆಯ್ತು ಹೇಳಿ ತುಂಬಾ ಖುಷಿ ಆಯ್ತು ನಿಮ್ಮನ್ನ ಇದ್ರಲ್ಲಿ ನೋಡಿ ಯಾಕಂತ ಹೇಳಿದ್ರೆ ಬಡಗುತಿಟ್ಟಲ್ಲಿ ಬಹಳ ಒಂದು ಹೆಸರು ಗಳಿಸಿ ಅಂತ ಮತ್ತೆ ಒಂದು ಪಾತ್ರಗಳಿಗೆ ಒಂದು ಚಂದದ ರೂಪ ಕೊಟ್ಟವರು ನೀವು ಅದು ತುಂಬಾ ಖುಷಿ ಯಾಕಂತ ಹೇಳಿದ್ರೆ ನನಗೆ ನೀವು ಒಡನಾಟ ಸಿಕ್ಕಿದ ಒಂದು 2.5 ತಿಂಗಳು ಮಾತ್ರ ಮಂದಾರ್ತಿಯಲ್ಲಿ ನಾನು ಸೇರಿದ ವರ್ಷ ಇದು ಸಾಧಾರಣ ಒಂದು 22 ವರ್ಷದ ಹಿಂದೆ ಆಗತ್ತೆ ನೀವು ನನಗೊಂದು 2.5 ತಿಂಗಳು ಸಿಕ್ಕಿದ್ರೆ ಆದ್ರೆ ಅದು ನನಗೊಂದು ಬಹುತೇಕ ಈಗಲೂ ನನಗದೊಂದು ಭದ್ರ ಇದು ಫೌಂಡೇಶನ್ ಅದು ಬುನಾದಿ ಅದು ಹೌದಾ ಹಾ ಒಂದು ನಿಮ್ಮ ದಮಯಂತಿ ಒಂದು ದೇವಯಾನಿ ಅಥವಾ ಕೀಚಕೋದಿ ಸೈರಂದ್ರಿ ಬಹುತೇಕ ನಾನು ಮಾಡುವ ಆ ಪಾತ್ರಗಳು ನಿಮ್ಮ ದಾರಿಯಲ್ಲಿ ಇರುವಂತದ್ದು ಹೌದು ಹಾಗೆ ಮತ್ತೆ ಅದು ನೀವು ತೆಕ್ಕಟ್ಟವರ ಜೊತೆಗಿದ್ದಾಗ ನಾವು ನಿಮ್ಮ ನೋಡಿದ್ದು ಶಿರ್ಸಿ ಮೇಳದಲ್ಲಿ ಭಾಗ್ಯಭಾರತಿ ಭಾಗ್ಯಭಾರತಿಯಲ್ಲಿ ಹೌದು ಭಾಗ್ಯಭಾರತಿಯಲ್ಲಿ ಶಿರ್ಸಿ ಮೇಳದಲ್ಲಿ ತೆಕ್ಕಟ್ಟವರು ಒಟ್ಟಿಗಿದ್ದಾರೆ ಹೌದು ಹೌದು ನಾನು ಕೋಳಿಯವ್ರ ಹತ್ರ ಕೆಲವು ಪಾತ್ರಗಳನ್ನು ತಿಳ್ಕೊಂಡಿದ್ದೇನೆ ನಾನು ತಿಳಿದಿದ್ದೆ ಹೌದು ಹೌದು ನಿಮ್ಮ ಹತ್ರ ಕೆಲವು ಪಾತ್ರಗಳು ನಾನು ತಿಳ್ಕೊಂಡಿದ್ದೇನೆ ದೊಡ್ಡ ಕೂಡ ಬಿಡಿ ಅಲ್ಲ ನಿಮ್ಮಲ್ಲಿ ಪಾತ್ರಗಳಲ್ಲಿ ಸ್ವಲ್ಪ ರಂಜನೆ ಹೆಚ್ಚಿರ್ತದೆ ನಾನು ಅದೇ ಹೇಳಿದೆ ಅವರಿಗೆ ರಂಜನ ಹೌದು ಅವರ ಪಾತ್ರಗಳಲ್ಲಿ ಸ್ವಲ್ಪ ಗಂಭೀರತೆಗಳೇ ಹೆಚ್ಚು ಹೌದು ಗಂಭೀರತೆ ಹೆಚ್ಚು ಹೌದು ಹೌದು ಅಲ್ಲ ಈಗ ಗಾಂಭೀರ್ಯ ಪಾತ್ರಗಳನ್ನು ರಂಜನೀಯವಾಗಿ ಕೊಡುವಾಗ ಆ ಪಾತ್ರಕ್ಕೆ ಸ್ವಲ್ಪ ಅಪಚಾರ ಆಗುತ್ತದೆ ಅಥವಾ ಕಥೆಯ ಮೌಲ್ಯ ಸ್ವಲ್ಪ ಕುಸಿಯುತ್ತದೆ ಅಂತ ಅನ್ನಿಸ್ತಿಲ್ವಾ ನನಗೆ ಹಾಗೆ ಅನ್ನಿಸ್ಲಿಲ್ಲ ಯಾಕೆ ಅನ್ನಿಸ್ತದೆ ನನಗೇನಂತದ್ದೇನು ಅನ್ಸಲಿಲ್ಲ ಅಂದ್ರೆ ಕೆಳಬಟ್ಟ ಕೇಳಿದ್ರೆ ನಮ್ಮ ಅಂತದ್ದು ಅನ್ನಿಸ್ತದೆ ನನಗೇನಂತದ್ದು ಅನ್ನಿಸ್ಲಿಲ್ಲ ಮಾಡಬಹುದು ಅಂತ ಕೇಳಿದ್ದೆ ಅಲ್ಲ ನಾನಂತೂ ಮಾಡಿದ್ದೇನೆ ಅದು ಎಷ್ಟು ಜನರಿಗೆ ಖುಷಿಯಾಗಿದೆಯೋ ಎಷ್ಟು ಜನರಿಗೆ ಬೇಡವಾಗಿದೆಯೋ ಬೇಸರ ಆಗಿದೆಯೋ ನನಗೆ ಗೊತ್ತಿಲ್ಲ ನಾನಂತೂ ಅದೇ ದಾಟಿಯಲ್ಲಿ ಮಾಡಿಕೊಂಡು ಬಂದವ ದಮಯಂತಿ ಇರಲಿ ದಮಯಂತಿ ಬೆಳಗಿನ ಜಾವದಲ್ಲಿ ದಮಯಂತಿ ಹಾಸ್ಯವಾಗಿಯೇ ಮಾಡ್ತೇವೆ ನಾವು ಅದು ಹಾಸ್ಯ ಅಂತ ಯಾರಾದ್ರೂ ಇದು ಮಾಡಿದ್ರಾ ಇಲ್ಲ ನೀವು ನೋಡಿರ್ಬೇಕಲ್ಲ ಅದೇ ಕಿನ್ನಿ ಹೊಡೆದವರು ಮೊನ್ನೆ ಹೇಳಿದ್ರು ತೆಂಕಿನಲ್ಲಿ ನಾವು ದಮಯಂತಿ ಪುನರ್ಸಂಯೋಗ ಮಾಡುವಾಗ ಎಂತದೂ ಮಾಡುವುದಿಲ್ಲ ಭಾವುಕ ದಮಯಂತಿ ಒಟ್ಟಾದಲ್ಲಿ ಮುಕ್ತಾಯ ಮಾಡ್ತಾರೆ ಬಡಗುತಿಟ್ಟಿನಲ್ಲಿ ಎಂ ಎ ನಾಯಕರು ಮಾಡ್ತಾರೆ ಅವರು ದಮಯಂತಿ ನೋಡಬೇಕು ಸಂದರ್ಶನದಲ್ಲಿ ಹೇಳಿದ್ದಾರೆ ನೋಡಿ ಕೇಳಿ ಆ ದಮಯಂತಿ ನೋಡಬೇಕು ಈಗ ನಾವು ಹಳ್ಳಡಿಯವ್ರ ಜೊತೆ ಭಾವುಕ ನನ್ನ ದಮಯಂತಿ ಅದಾಗಿ ನಾವು ನಿಮ್ಮ ದಾರಿಯಲ್ಲೇ ಮಾಡಿದ್ವು ಅದು ತುಂಬಾ ಅದ್ಭುತವು ತುಂಬಾ ಚಂದವೂ ಉಂಟು ಮತ್ತೆ ಅದರಲ್ಲಿ ಯಾವ ಭಾವಗಳು ಕೆಡುವುದಿಲ್ಲ ಹೌದು ಅಲ್ಲ ಆದ್ರೆ ಈಗ ಅಂದ್ರೆ ನೀವು ಮಾಡುವಾಗ ಈಗಲ್ಲ ಬಿಡಿ ಆ ಕಾಲದಲ್ಲಿ ಅದಕ್ಕೆ ಅಪವಾದಗಳು ಅಥವಾ ಹಾಗೆ ಮಾಡಬಾರ್ದೇನೆ ಏನಂತೂ ಬರ್ಲಿಲ್ವಾ ಅಂತ ವಿಮರ್ಶೆಗಳು ಬರ್ಲಿಲ್ವಾ ಅಂತ ಇಲ್ಲ ಇಲ್ಲ ನನ್ಗೆ ಯಾರು ಆ ವಿಮರ್ಶೆ ಗೈಡ್ ಮಾಡಿದವ್ರು ಇಲ್ಲ ವಿಮರ್ಶೆ ಮಾಡಿದವ್ರು ಇಲ್ಲ ಚೆನ್ನಾಗಿ ಆಯ್ತು ಅಂತ ಹೇಳಿದವ್ರೆ ವಿನಃ ಅಂತ ವಿಮರ್ಶೆ ಮಾಡಿದವ್ರು ಇಲ್ಲ ಹೇಳಿದವರು ಇಲ್ಲ ಹೌದು ಅದು ಅದು ಮತ್ತೆ ಅದು ದಮಯಂತಿ ಮತ್ತೆ ಬೇರೆ ಯಾರು ನಾನು ಇದು ಮಾಡಿದ್ದಲ್ಲ ನನ್ನ ಇದರಲ್ಲಿ ಮಾಡಿದ್ದೇನೆ ನಿಮ್ಮ ಬೇರೆ ಪಾತ್ರಗಳು ಕೂಡ ಸ್ವಲ್ಪ ರಂಜನೀಯವಾಗಿ ಅಂದ್ರೆ ಹಾಸ್ಯ ಮಿಶ್ರಿತವಾಗಿ ಚಂದ್ರದಲ್ಲಿ ಹೋಗುತ್ತದೆ ಅದಕ್ಕೆ ಆ ಕಾಲದಲ್ಲಿ ಬೇರೆ ಏನು ಅಪವಾದಗಳೇನು ಇಲ್ಲ ಇಲ್ಲ ಯಾವ ಯಾವ ಅಪವಾದವೂ ಬಂದದಿಲ್ಲ ಯಾರು ನನ್ನನ್ನು ಕೇಳಿದವರಿಲ್ಲ ಮತ್ತೆ ಖುಷಿ ಆಯ್ತು ಸರ್ ಹೇಳಿ ಮತ್ತೆ ನೋಡಿ ನಾನು ನನ್ಗೆ ಕೆಲವು ವೇಷಗಳನ್ನೆಲ್ಲ ವೇಷದಿಂದ ತುಂಬಲಿಕ್ಕೆ ಆಗ್ತಿರ್ಲಿಲ್ಲ ಅವಾಗ ನಿಮ್ಗೆ ಗೊತ್ತಿದೆಯಲ್ಲ ನಮ್ಮ ದೌರ್ಬಲ್ಯ ನಾನು ನನ್ನ ಕೆಲಸದಲ್ಲಿಯೇ ತುಂಬಬೇಕು ಪಾತ್ರವನ್ನು ಈಗ ವೈಕುಂಠ ನಾಯಕರ ವೇಷ ಭಾರಿ ಚಂದ ಅವ್ರು ಹೆಚ್ಚು ಕೆಲಸ ಮಾಡೋದು ಬೇಡ ಬಂದ್ರೆ ಮಹಾರಾಣಿ ಮರಾಠೆಯವರು ಬಂದ್ರೆ ಮಹಾರಾಣಿ ನಾನು ಮಹಾರಾಣಿ ಅಂತ ಹೇಳ್ಕೊಳ್ಬೇಕು ನನ್ನ ದೌರ್ಬಲ್ಯ ಗೊತ್ತಾಗಲಿಲ್ಲ ನಿಮ್ಗೆ ಆದ್ರೆ ಆ ಪಾತ್ರವನ್ನು ಆ ರೀತಿ ಮಾಡಿ ತುಂಬುತ್ತಿದ್ದೆ ನಾನು ನಮಸ್ಕಾರ ಮಾತಾಡಿದ್ದಕ್ಕೆ ತುಂಬಾ ಸಂತೋಷ ಆಯ್ತು ನಮಸ್ಕಾರ
ಧನ್ಯವಾದ ಸರ್, ನೀವು ಧನ್ಯವಾದ. ಧನ್ಯವಾದ ಸರ್. ಶಶಿಕಾಂತ್ ಶೆಟ್ಟಿ ಸರ್ ಅವ್ರಿಗೆ ಫೋನ್ ಮಾಡಿದ್ರು ಅಲ್ಲ ಸರ್, ಕರೆ ಮಾಡಿದ್ರು. ಆದ್ರೆ ಅವ್ರು ಹೇಳಿದಂತೆ ಸರ್, ಅಂದ್ರೆ ಈ ಹಾಸ್ಯ ಗಂಭೀರ ಪಾತ್ರಗಳಲ್ಲಿ ಹಾಸ್ಯ ಬರುವುದು ಅದು ಮಾಡಬಹುದಂತೆಲ್ಲ ಕೇಳಿ, ಅದು ನಿಜವಾಗಿ ಒಬ್ಬ ಕಲಾವಿದ ಹಿಂದಿನಿಂದ ಬಂದಂತ ಪದ್ಧತಿಯನ್ನ ಬಳಸಿಕೊಂಡು ತಮ್ಮತನವನ್ನು ತೋರುವುದು ಅದು ಒಂದು ಪ್ರತಿಭೆ ಅದು ಸರ್. ನಿಜವಾಗಿ ನೀವು ಅಂದ್ರೆ ಆ ಪಾತ್ರಗಳನ್ನು ಹೀಗೂ ಕೂಡ ಮಾಡಬಹುದು ಎನ್ನುವಂತ ತಾತ ನಟ್ಟ ಆಲದ ಮರಕ್ಕೆ ಜೋತು ಬೀಳದೆ ನೀವು ಕೂಡ ಈ ತರ ಪಾತ್ರವನ್ನು ಮಾಡಿ ಮನರಂಜಿಸಬಹುದು ಅಂತ ಅದರ ಒಂದು ಪರಿಧಿಯಲ್ಲಿ, ಆ ಒಂದು ಘನತೆಯ ಪರಿಧಿಯಲ್ಲಿ ಇಷ್ಟು ಮಾಡಬಹುದು ನಾವು ಎನ್ನುವಂತ ಒಂದು ರೀತಿಯಲ್ಲಿ. ಈಗ ತಂದೆ, ಮನೆಯ ತಂದೆ ಆದವರು ಮಕ್ಕಳನ್ನು ತಮಾಷೆಯಾಗಿ ಕೂಡ ಮಾತಾಡಿಸ್ತಾರೆ ಇಲ್ಲ ಸರ್? ತಂದೆ ಅಂದ ಕೂಡ ಬರೀ ಇರುವುದಿಲ್ಲ, ತಂದೆ ತಂದೆ ಅದು ಅಲ್ಲಿ ಆ ಒಂದು ಅವರ ಒಂದು ಪರಿಧಿಯ ಒಳಗೆ ಹಾಸ್ಯವನ್ನ ಮಿಶ್ರ ಮಾಡಿ ಅದೇ ರೀತಿ ನಿಮ್ಮ ಅದು ಪ್ರತಿಭೆ ಸರ್. ನಿಜವಾಗಿ ನಿಮಗೆ ನಾವು ಆ ತರ ನಾನು ನೋಡಿಲ್ಲ, ನಿಮ್ಮ ನೋಡಿಲ್ಲ, ನೋಡಿದ್ರೆ ನನಗೆ ಇನ್ನೂ ಖುಷಿ ಆಗ್ತದೆ. ನೋಡಿ, ನಾನು ಒಂದರ್ ತಿಂಗಳಕ್ಕೆ ಬಂದಾಗ ಫಸ್ಟ್ ವರ್ಷ ಬಂದಾಗ ನಮ್ಮಲ್ಲಿ ರತಿ ಕಲ್ಯಾಣ ಆಗ್ತಿತ್ತು. ರತಿ ಕಲ್ಯಾಣ ಆದರೆ ಉದಾಹರಣೆಗೆ ರತಿ ಕಲ್ಯಾಣ ಆದರೆ ನಾನು ಸಾಮಾನ್ಯ 3-4 ಗಂಟೆ ಟೈಮಿಗೆ ರಂಗಸ್ಥಳಕ್ಕೆ ಹೋಗೋದು. ದ್ರೌಪದಿಯ ಪ್ರವೇಶ ಚತುರ್ಜನ್ಮ ಮೋಕ್ಷ ಅಂತ ಆಗ್ತಿತ್ತು. 3 ಪ್ರಸಂಗ ಮೊದಲು ಮುಗೀತದೆ, 4ನೇ ಪ್ರವೇಶ ಪ್ರಸಂಗ ರತಿ ಕಲ್ಯಾಣ, ನನ್ನ ದ್ರೌಪದಿ ಪ್ರವೇಶ ಆಗ್ತಿತ್ತು. ಆವಾಗ ಆಟಕ್ಕೆಲ್ಲ ಈ ಕುರ್ಚಿ ಕಿರ್ಚಿ ಎಲ್ಲ ಬರುದಿಲ್ಲ, ನೆಲದಲ್ಲಿ ಕುತ್ಕೊಳ್ತಿದ್ರು, ಗೋಣಿ ಕಂಬಳಿ ಅದನ್ನೆಲ್ಲ ಕೊಡ್ತಾರೆ ಮನೆ ಹೋಗ್ಲಿಕ್ಕೆ. ಈ ರತಿ ಕಲ್ಯಾಣ ಅಂದ್ರೆ ಕೂಡ ಎಲ್ಲ ಆಟ ನೋಡೋಕೆಲ್ಲ ಬರುದಿಲ್ಲ, ಕುತ್ಕೊಂತಿಲ್ಲ. ನಾವು ರಂಗಸ್ಥಳಕ್ಕೆ ಹೋಗೋಕೆ ಆಗುದಿಲ್ಲ ಯಾವಾಗ, ಯಾಕೆ ಇಲ್ಲಿ ಶುರುವಾಗುದು ಹೇಗೆ ರತಿ ಕಲ್ಯಾಣ? ಮಾನಿನಿ ರುಕ್ಮಿಣಿ ಏನು ಕಾರಣ ಬಂದೆ ಇಲ್ಲಿಂದ ಶುರುವಾಗ್ತದೆ. ಆ ಪದ್ಯ ಹೇಳುವಾಗಲೇ ಬೋರ್ ಆಗ್ತದೆ ಜನರಿಗೆ. ಕೃಷ್ಣ ರುಕ್ಮಿಣಿ ಕಥೆ ಆಗುವಾಗ ಜನ ಒಬ್ರು ಇರೋದಿಲ್ಲ, ಹೋಗ್ತದೆ. ನಾನು ಕುಳಿತು ಆಲೋಚನೆ ಮಾಡಿದ್ರು, ನಮ್ದೆಲ್ಲ ಇದು ನಾವು ಇದೆಲ್ಲ ಆಲೋಚನೆ ಮಾಡ್ತೇವೆ, ರಂಗಸ್ಥಳದಲ್ಲಿ ಹೇಗೆ ಮಾಡಬೇಕು, ಜನರನ್ನು ಹೇಗೆ ಹಿಡಿದಿಟ್ಕೊಳ್ಬೇಕು. ಆಲೋಚನೆ ಮಾಡಿದೆ. ಒಂದು ದಿವಸ ಹೇಳಿದೆ, ಈ ಕೃಷ್ಣ ರುಕ್ಮಿಣಿ ಕಥೆ ಬೇಡ ಬಿಟಾಕಿ, ನಾನು ದ್ರೌಪದಿ ಪ್ರವೇಶ ಮಾಡ್ತೇನೆ ಫಸ್ಟ್ ಅಂತ ಹೇಳಿದೆ. ಆಯ್ತು ಅಂತ ದ್ರೌಪದಿ ಪ್ರವೇಶ. ಈಗ ಬಹುಶಃ ಎಲ್ಲ ಮಾಡೋದ್ರಲ್ಲೂ ಹಾಗೆ ನಡೀತದೆ ಅಂತ ನನ್ನ ಅನಿಸಿಕೆ. ಈಗ ಮಾರುಕಟ್ಟೆ ಮಾಡೋದ್ರಲ್ಲಿ ಹಾಗೆ ಮಾಡ್ತಿದ್ರು ಅಂತ ಕೇಳಿದ್ದೇನೆ ನಾನು, ನಂಗೆ ಸರಿಯಾಗಿ ಗೊತ್ತಿಲ್ಲ. ಅಥವಾ ಬೇರೆ ಮಾಳಗಳಲ್ಲಿ ಹಾಗೆ ಮಾಡ್ತಾರೆ. ಇದು ಬೋರ್ ಭಾಗ, ಎಲ್ಲಿ ಬೋರ್ ಭಾಗ ಉಂಟು ಅದನ್ನು ಕಟ್ ಮಾಡ್ಬೇಕು ನಾವು ಆಲೋಚನೆ ಮಾಡಬೇಕು. ದ್ರೌಪದಿ ಪ್ರವೇಶ ಮಾಡಿದ್ದೇನೆ, ದ್ರೌಪದಿ ಪ್ರವೇಶ ಮಾಡಿ ಪಟ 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 ಒಂದು 2-3 ಪದ್ಯ ಉಂಟು, ಪಟ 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 ಮಾತಾಡಿ ಮಾತಾಡ್ತೇನೆ. ಆವಾಗ ಕೂತವರಲ್ಲಿ ಇವೆ ಅಂತ ಮಾತಾಡ್ತಾ ಕಾ ಗೋಳಿ ಕೊಡ್ಕೋರಿಲ್ಲ ಅಲ್ಲಿಂದ ಬೇರೆ ಇಲ್ಲ. ಕೃಷ್ಣಲ್ಲಿ ಹೋಗುದು, ಕೃಷ್ಣಲ್ಲಿ ಹೋಗುದಿಲ್ಲ, ಸೀದಾ ಮತ್ತೆ ಎರಡು ರಂಗಸ್ಥಳಕ್ಕೆ ಹೋಗುದು. ಹೇಗೆ ಬಂದು ರಂಗಸ್ಥಳಕ್ಕೆ ಹೋಗಿ ಕೃಷ್ಣನನ್ನು ಕಂಡೆ, ವಿಷಯ ಎಲ್ಲ ಗೊತ್ತಾಯ್ತು, ಮನ್ಮಥನಿಗೆ ತಕ್ಕ ಹುಡುಗಿ ಆಗಬೇಕು ಕೃತಿ ನೋಡ್ತೇನೆ ಅಂತ ಅಲ್ಲಿಂದ ಸೀದಾ ಕಮಲಾವತಿ ಹೋಗುದು. ಕಮಲಾವತಿ ಹೋದ್ರೆ ಕೂಡಲೇ ದೂತ, ಯಾಕೆ ಹಾಸಿಗರೇ ಬಂದ್ಬಿಟ್ರೆ ಹಾಸ್ಯ ಅಂದ್ರೆ ಕೂಡ ಜನ ಹೋಗುದಿಲ್ಲ. ಈ ಹಾಸಿಗಾರವನ್ನು ಬಳಸಿಕೊಂಡು ಒಂದು ಜನ ಹೇಳುದಿಲ್ಲ, ಒಂದು ಜನ ಬೆಳವರಿಗೆ ಹೇಳದಿದ್ದಾಗ ರತಿ ಕಲ್ಯಾಣ ರತಿ ಕಲ್ಯಾಣ. ಸರ್, ನಿಮ್ಮ ನಮ್ಮಲ್ಲಿರುವ ಪ್ರತಿಭೆಯಿಂದ ಕಲಾವಿದರಿಗೆ ಮನರಂಜನೆ ನೀಡುವುದು ನಮ್ಮ ಮುಖ್ಯ ಉದ್ದೇಶ. ಜನರನ್ನು ಕೂರಿಸಬೇಕು ನಾವು ಜನರನ್ನು. ಈಗ ಅವರು ನೀವು ಮುಖ್ಯ ಪ್ರಾಣ ಸರ್ ಅವರು ನೀವು ಹೇಳಿದ್ರಂತೆ ಈ ತರ ತಗೊಂಡು ಹೋಗ್ತಾರೆ ನೀವು ಎಂ ಎನ್ ಎಕ್ಸ್ ಸರ್ ಅವರು ಅಂದ್ರೆ ಅದೊಂದು ನಿಮ್ಗೊಂದು ದೊಡ್ಡ ಪ್ರಶಂಸೆ ಅಲ್ಲ ಸರ್? ಅದು ಸಂದರ್ಶನದಲ್ಲಿ ಹೇಳಿದ್ದಾರೆ, ನನ್ಗೆ ಬಹಳ ಸಂತೋಷ ಆಯ್ತು. ಅಲ್ಲ, ಅವ್ರ ವಿಚಾರ ನಂಗೆ ಹೇಳಕ್ ಬರ್ತಲ್ಲ ಅವ್ರ ವಿಷಯ, ಆದ್ರೆ ಅವರು ಅದನ್ನು ಚೆನ್ನಾಗಿ ಹೇಳಿದ್ದಾರೆ. ಅವ್ರ ಹಿರಿಯರು ನಿಮಗೆ ಗುರುತಿಸಿ ಈ ತರ ಒಂದು ಮಾತು ಹೇಳ್ಬೇಕು, ಅದು ನಿಮ್ಮಲ್ಲಿರುವ ಪ್ರತಿಭೆ ಸರ್. ಅಲ್ಲ, ಅವ್ರು ಅದಕ್ಕಾಗಿ ಎರಡು ಆಟ ಇಟ್ಟಿದ್ದಾರೆ ಮಂಗಳೂರಲ್ಲಿ, ತೆಂಕಿದವರಿಗೆ ಗೊತ್ತಾಗಬೇಕು ಬರೀ ಒಂದು ಆಟಕ್ಕೆ ಮಾರ ಅಂತ ಹೇಳಿ ದಮಯಂತಿ ಪುನರ್ಸ್ವಾಮಿ ಇಟ್ಟರು. ನನಗೆ ಆಗುದಿಲ್ಲ, ಮಂಗಳೂರು ಬೆಂಗಳೂರಲ್ಲಿ ನಂಗೆ ಪ್ರೋಗ್ರಾಮ್ ಇದ್ದೀನಿ, ಅದು ಪೂರೈಸಿ ಮರು ದಿವಸ ಬೆಳಿಗ್ಗೆ ಹೊರಟು ಬರ್ಲಿಕ್ಕೆ ಆಗುದಿಲ್ಲ ಮಾರದು, ಏನು ಮಾಡಿ ನೀವು ಬರುದು ಅದನ್ನು ಮಾತ್ರ ಇಡ್ತೇನೆ. ಕಡೆ ದಮಯಂತಿ ಪುನರ್ಸ್ವಾಮಿ ಮಂಗಳೂರಲ್ಲಿ ಇಟ್ಟಿದ್ರು, ಏನು ಆಯ್ತದೆ ಎಷ್ಟು ಚಂದ ಆಯ್ತು. ಆಮೇಲೆ ಕಿನ್ನಿಗೋಳಿ ಒಂದು ಅದೇ ಪ್ರಸಂಗ ಇಟ್ಟರು, ಅವ್ರದ್ದೇ ಭಾವುಕ ಚೆನ್ನಾಗಿ ಆಯ್ತು. ಅವರು ಅದು ಅದಕ್ಕಾಗಿ ಇಟ್ಟದ್ದು ಎರಡು ಪ್ರಸಂಗವನ್ನು ಇಟ್ಟಿದ್ದಾರೆ. ನೀವು ಇಷ್ಟು ವರ್ಷ ನಿಮ್ಮ ಯಕ್ಷಗಾನ ಅನುಭವ, ಇಷ್ಟು ವರ್ಷಗಳಲ್ಲಿ ನೀವು ಸೇವೆ ಸಲ್ಲಿಸ್ತಾ ಬಂದಿರಿ, ನಿಮ್ಮ ಈ ಅನುಭವವನ್ನು ಎಲ್ಲವನ್ನು ನೀವು ಸೇರಿಸಿ ನಮ್ಮ ಈಗಿನ ಯುವ ಕಲಾವಿದರಿಗೆ ಏನಾದ್ರು ಒಂದು ಎರಡು ಮಾತಲ್ಲಿ ಒಂದು ಮಾರ್ಗದರ್ಶನ ನೀಡಿದ್ರೆ, ಹೀಗೆ ಇರಿ ಅಂತ ಅವ್ರು ಕೇಳ್ತಾರ ಬಿಡ್ತಾರ ಅದು ವಿಷಯ ಬೇರೆ, ನೀವು ಹೀಗೆ ಇರಿ ಅಂತ ಹೇಳುವುದಾದ್ರೆ ಯಾವ ರೀತಿ ಇರಿ ಅಂತ ಹೇಳ್ತೀರಿ? ನಾವು ಹೇಳುವುದಾದ್ರೆ, ನೀವು ಕಿರಿಯ ಕಲಾವಿದರು, ಈಗ ರಂಗದಲ್ಲಿ ಮಿಂಚುವರು ಕಲಾವಿದರು, ಸ್ವಲ್ಪ ಭಾಷೆಯ ಕಡೆಗೆ ಹೆಚ್ಚು ಲಕ್ಷ್ಯ ಕೊಡಿ. ಈಗ ಎಲ್ಲರೂ ವಿದ್ಯಾವಂತರೇ ಸಾಮಾನ್ಯವಾಗಿ, ಅವರು ನಿಮ್ಮ ಮಾತುಗಾರಿಕೆಯನ್ನು ಏನು ಕೇಳ್ತಾರೆ, ಬರೇ ಅಲ್ಲ ಕುಣಿಯಬಾರದು ಅಂತ ಹೇಳೋದಿಲ್ಲ ನಾನು, ಬರೇ ಕುಣಿತವನ್ನೇ ಕೊಟ್ಟರೆ ಜನರಿಗೆ ಆಗೋದಿಲ್ಲ, ಮಾತುಗಾರಿಕೆಯನ್ನು ಸ್ವಲ್ಪ ಸೇರಿಸ್ಕೊಳ್ಳಿ ಅದಕ್ಕೆ. ಮಾತುಗಾರಿಕೆ ಚಂದ ಮಾತು ಅಂದರೆ ಯಾರೋ ಹೇಳೋದು ಮಾತನ್ನೇ ಅಲ್ಲ, ಅದಕ್ಕೆ ಬೇರೆ ಸಾಹಿತ್ಯವನ್ನು ಉಪಯೋಗಿಸ್ಕೊಂಡು ಅದನ್ನು ಇದು ಮಾಡಿ, ಪುಸ್ತಕಗಳನ್ನು ಓದಿ. ನನ್ನ ದೃಷ್ಟಿಯಲ್ಲಿ ಈಗ ಪುಸ್ತಕ ಓದುವ ಟೈಮ್ ಇಲ್ಲ ಕಲಾವಿದರಿಗೆ, ಯಾಕಂದರೆ
ಚೌಕಿಯಲ್ಲಿ ವೇಷ ಚೌಕಿಯಲ್ಲಿ ವೇಷ ಪ್ರಾರಂಭ ಆಗುವಾಗ ಬರ್ತಾರೆ ಬೈಕಿನಲ್ಲಿ. ಅವ್ರು ವೇಷ ಮಾಡಿ ಅವ್ರು ಹೋಗ್ತಾರೆ, ಅವ್ರು ವೇಷ ಮಾಡಿದ್ರು ಮುಗಿಸ್ಕೊಂಡು ಹೋದ್ರು. ಕಲಾವಿದರೊಂದಿಗೆ ಬೆರೆಯೋದು ಕಡಿಮೆ ಕಡಿಮೆ ಪುಸ್ತಕಗಳನ್ನು ಓದಿ. ಮೊದಲು ನೀವು ಬೆಳಿಗ್ಗೆ ರಾತ್ರಿ ಯಕ್ಷಗಾನ ಮುಗಿಸಿ ಎಲ್ಲ 6 ತಿಂಗಳು ಒಟ್ಟಿಗೆ ಒಟ್ಟಿಗೆ ಇರ್ತಿದ್ದೆ, ಆಗ ಕಲೀಲಿಕ್ಕೆ ಜಾಸ್ತಿ ಅಲ್ಲ. ಅದು ಹೇಳ್ತಾರೆ ಅವರಿಗೆ, ನಿಮ್ಗೆ ನಿಮ್ಗೆ ಆಗಳಿಗೆಲ್ಲ ಹಾಪ್ಗೆ ಅಂತದಿಲ್ಲ, ಗಾಡಿ ಗಿಡಿ ವ್ಯವಸ್ಥೆ ಇಲ್ಲ. ಈಗ ನಮ್ಗೆ ವ್ಯವಸ್ಥೆ ಟಾಪ್ದಲ್ಲ ಕೆತ್ತರಲ್ಲ ಹೇಳೋದು. ಸಾಹಿತ್ಯ ಸ್ವಲ್ಪ ಮಾಡಿ ಅಂತ ಹೇಳೋದು ನಾನು ಅಷ್ಟೇ, ಬಿಟ್ಟು ಮತ್ತೇನು ಹೇಳೋದಿಲ್ಲ. ಅಷ್ಟೇ, ಕೆಲವರೆಲ್ಲ ಒಳ್ಳೆ ಯುವ ಕಲಾವಿದರು ಇದ್ರೆ ಈಗ, ಆದ್ರೆ ಇವರ ಸಾಹಿತ್ಯದ ಕೊರತೆ ಉಂಟು ಸ್ವಲ್ಪ. ನನ್ಗೆ ಅನ್ಸೋದು ಸಾಹಿತ್ಯದ, ನಾವು ಆಟಕ್ಕೆ ಹೋಗಿ ಕೂತ್ರೆ ಎಷ್ಟೊತ್ತರಿಗೆ ಕುಳಿತ ನೋಡೋದು ಸ್ವಾಮಿ, ನಮಗೊಂದಿರು ಮಾತುಗಾರಿಕೆ ಕೇಳಬೇಕು ಸ್ವಲ್ಪ. ಮಾತುಗಾರಿಕೆ ಯಾರ ಹತ್ರೂ ಸಿಕ್ಕುದಿಲ್ಲ, ಈಗ ಯಾರ ಹತ್ರ ಸಿಕ್ಕುದಿಲ್ಲ. ಸ್ವಲ್ಪ ಸಾಹಿತ್ಯದೊಳಗೆ ನೋಡಿ, ನಮ್ಮ ಶಶಿಕಾಂತ್ ಶೆಟ್ಟರು ನನ್ನೊಟ್ಟಿಗೆ ಇದ್ರು ಅಂದ್ರಲ್ಲ, ಅವ್ರು ಎಷ್ಟು ಬೆಳೆದ್ರು ಚೆನ್ನಾಗಿ, ಭಾಷೆಯಿಂದಲೇ ಬೇರೆ ಬಂದ್ರು ಅವರು. ನಾನು ಹೇಳೋದಷ್ಟೇ, ಭಾಷೆ ಮಾತುಗಾರಿಕೆ ಎಲ್ಲ ಸೂಕ್ಷ್ಮವಾಗಿ ಗ್ರಹಿಸುವ ಶಕ್ತಿ ಇತ್ತು ಅವ್ರಿಗೆ. ನಮ್ಮನೆಗೆ ಬಂದಿದ್ರು ಒಂದು 3-4 ಸಲ ಕೇಳ್ಕೊಂಡು ಹೋಗ್ಲಿಕ್ಕೆ. ನಾನು ಹುಷಾರಿಲ್ಲದೆ ಇಲ್ಲಿ ಆದಷ್ಟು ಆಸ್ಪತ್ರೆ ಸೇರಿದಾಗ ಅಲ್ಲಿಗೆ ಬಂದಿದ್ರು ನನ್ನನ್ನು ನೋಡ್ಲಿಕ್ಕೆ ಅಂತ ಹೇಳಿದ್ರು. ಈಗ ಕೇಳ್ಬೋದು ಅವರು, ನನ್ನನ್ನು ನೋಡ್ಲಿಕ್ಕೆ ಅಂತ ನಾನು ಹೇಳುದಿಲ್ಲ. ಅವ್ರಿಗೆ ಅದೇ ದಿವಸ ಇದುಂಟು, ಯಾವುದು ರಾಮಾಯಣ ಪ್ರಸಂಗ ಇತ್ತು, ಅವರಿಗೊಂದು ಲಂಕಾದಾನ ಸೀತೆ ಅರ್ಥ ಬೇಕಿತ್ತು ಅಲ್ಲ ಸತ್ಯ. ಅವರು ದಟ್ಟತನ ಬಂದು ಕೇಳಿದ್ದಾರೆ, ಅದನ್ನು ವಿವರವಾಗಿ ಹೇಳಿದ್ದೇನೆ. ನಾನು 3 ದಿವಸ ಮತ್ತೆ ಬಂದ್ರು, ಅಯ್ಯೋ ನೀವು ಹೇಳಿದ್ದನ್ನೆಲ್ಲ ಹೇಳಲಿಕ್ಕೆ ಆಗಲಿಲ್ಲ, ತುಂಬಾ ಸಂತೋಷ ಆಯ್ತು, ಜನ ಎಲ್ಲ ಬೆಚ್ಚಿ ಬಿಟ್ಟಿದ್ದಾರೆ ಮಾರೇ ಅಂತೇಳಿ ಕಡೆ ಸೇರಿದ್ರಿ ಅಂತ ಹೀಗೆ ಹೇಳಿದ್ದಾರೆ. ಅವ್ರಿಗೆ ಆಸಕ್ತಿ ಉಂಟು ನೋಡಿ, ಆಸಕ್ತಿಯಿಂದಲೇ ಬೆಳವಣಿಗೆ. ಹಾ, ಕಲಾವಿದರಿಗೆ ಅದು ಬೇಕು, ಸ್ವಲ್ಪ ಕಲಿಯುವ ಆಸಕ್ತಿ ಬೇಕು. ನಾವು ಆಸಕ್ತಿಯ ನಮ್ಮನ್ನು ಇಷ್ಟೇ ಹತ್ರ ಕೇಸ್ತಂತ ಭಾವಿಸ್ತೇನೆ. ನೀವು ಯುವ ಕಲಾವಿದರಿಗೆ ಅದೇ ನೀವು ಹೇಳುವಂದ್ರೆ, ಒಂದು ಸಾಹಿತ್ಯ ಸ್ವಲ್ಪ ಉದ್ದವಿರಲಿ, ಅದೇ ರೀತಿ ಕಲಿಯುವ ಆಸಕ್ತಿ ಇರಲಿ, ಹಿರಿಯರೊಂದಿಗೆ ಬೆರೆತು ಕಲಿಯಿರಿ ಅನ್ನುವಂಥ ಆಟ ನೋಡ್ಬೇಕು. ಆಟ ನೋಡ್ಬೇಕು, ಯಾರು ಎಲ್ಲಿ ನಿಲ್ತಾರೆ, ಯಾರು ಏನ್ ಮಾತಾಡ್ತಾರೆ, ಯಾರು ಯಾವ ರೀತಿ ಅಭಿನಯ ಮಾಡ್ತಾರೆ, ಅದನ್ನು ಸ್ವಲ್ಪ ಕಲಿಬೇಕು. ಹೌದು ಸರ್. ಅದೇ ರೀತಿ ನಿಮ್ಮ ಇಷ್ಟು ವರ್ಷ ಪ್ರಯಾಣದಲ್ಲಿ ಪ್ರಶಸ್ತಿ ಪುರಸ್ಕಾರಗಳು ಹಲವಾರು ಬಂದಿದೆ, ನೆನಪಿರುವಂತ ಒಂದು 2 ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಒಂದು ಆವಾಗಲೂ ಹೇಳಿದ್ನಲ್ಲ, ಅಕಾಡೆಮಿಯ ಪ್ರಶಸ್ತಿ ಒಂದು, ಅದು ಒಂದು ಬಂದದ್ದು ಉಮಾಶ್ರೀ ಅವರ ಸಚಿವೆಯಾಗಿದ್ದಾಗ ನಮಗೆ ಸಾಲಿಗ್ರಾಮದಲ್ಲಿ ಕೊಟ್ಟದ್ದು ಒಂದು. ಮತ್ತೆ ಹೋರ್ನಾಡು ದೇವಸ್ಥಾನದಲ್ಲಿ ನಮ್ಮ 3 ಜನವೋ 5 ಜನವೋ ನೆನಪಾಗುದಿಲ್ಲ, ಜಯರಾಮ್ ಶೆಟ್ಟಿ ಅವರಿದ್ರು, ಮುಂದರ್ತಿ ಚಂಡೆ ರಾಮು ಇದ್ರು, ಇವರೆಲ್ಲ ಒಟ್ಟು ಒಂದು 5 ಜನವ ಅಂತ, 5 ಜನಗೆ ಅಲ್ಲಿ ಕೊಟ್ಟಿದ್ದಾರೆ ಅಂತ ನೆನಪು ನನಗೆ. ಒಂದು ಅನ್ನಪೂರ್ಣೇಶ್ವರಿ ಇದ್ರದ್ದು, ಮತ್ತೆ ತುಂಬ ಬಂದಿದೆ, ಒಂದು ನೆನಪಾಗುದಿಲ್ಲ ನೋಡಿ ನನಗೆ. ಕಲಾರಂಗದ ಪ್ರಶಸ್ತಿ ಬಹಳಷ್ಟು, ಅದು ವರ್ಷ ಇಷ್ಟು ವರ್ಷ ನಿಮ್ಗಂದ್ರೆ ನೀವು ಹೇಳಿದ್ರಿ ಬರುವಾಗಲೇ ಹೇಳಿದ್ರಿ. ಕಲಾರಂಗದ ಪ್ರಶಸ್ತಿ ಒಂದು, ಮಡಪಾಡಿ ವೀರಭದ್ರ ನಾಯಕರ ಪ್ರಶಸ್ತಿ ಒಂದು ಅವರ ಇದರಲ್ಲಿ ಕೊಟ್ಟದ್ದು, ಇದು 2 ವರ್ಷದ ಹಿಂದೆ ಈಚೆಗೆ. ಮತ್ತೆ ಪಾತಾಳ ವೆಂಕಟರಮಣ ಭಟ್ರ ಹೆಸರಿನಲ್ಲಿ ಕೊಡುವ ಪ್ರಶಸ್ತಿ 3 ಜನ ಕೊಟ್ಟಿದ್ದಾರೆ ನನಗೆ, ಮತ್ತೆ ಕೋಳಿಯೂರು ಮತ್ತೆ 3 ವಿಷ್ಣು ಭಟ್ರು 3 ಜನಿಗೆ ಕರೆಸಿಕೊಟ್ಟಿದ್ದಾರೆ. ಅವರ ಪುತ್ರ ಕೂಡ ಒಳ್ಳೆ ಯಕ್ಷಗಾನ ಕಲಾವಿದ ಪಾತಾಳ ಅಂಬಪ್ರಸಾದ ಪಾತಾಳ ಮಗ. ಹೌದು, ಒಂದೊಮ್ಮಟ್ಟಿಗೆ ಇದ್ದಾರೆ, ನಾನು ಅವ್ರ ಒಟ್ಟಿಗೆ ಶಿಶಿಮಳದಲ್ಲಿ ಒಟ್ಟಿಗೆ ಇದ್ದೆ. ಮತ್ತೊಂದು ಯಾವುದು ಅಂದ್ರೆ, ಮೊನ್ನೆ ಮೊಳ್ಳಲ್ಲಿ ಹಿರಿನಾಯಕರ ಹೆಸರಿನಲ್ಲಿ ಕೊಡುವ ಪ್ರಶಸ್ತಿ. ಹೀಗೆ ಹಲವಾರು ಪ್ರಶಸ್ತಿಗಳ ಪುರಸ್ಕಾರಗಳು ನಿಮಗೆ ಅರಸಿ ಬಂದಿದೆ, ಅರಸಿ ಬಂದಿದೆ. ಅದೇ ರೀತಿ ಸರ್, ನಾವು ನಮ್ಮ ಭಾಷೆಯಲ್ಲಿ ಕೇಳಿದ್ದಾರೆ, ಈ ಒಂದು ಕೊನೆಯದಾಗಿ ನಮ್ಮ ಕುಂದಾಪುರ ಕನ್ನಡದಲ್ಲಿ ಕೇಳುವ, ಈ ಕಲಾಂತರ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್? ಅಲ್ಲ, ನನಗೆ ಬಹಳ ಸಂತೋಷ ಆಯ್ತು. ನಾನು ಇದನ್ನೆಲ್ಲ ಒಪ್ಪಿಕೊಳ್ಳುವ ಅಲ್ಲ, ನಿಜವಾಗಿ ಸಾಧ್ಯ ಇಲ್ಲ, ಬರ್ತಿಲ್ಲ ಅಂತ ಹೇಳುವವನ್ನೇ ಗೊತ್ತಿಲ್ಲ ನಿಮಗೆ. ಇವತ್ತು ಏನೋ ಒಂದು ಮನಸ್ಸಾಯ್ತು, ಆ ದಿವಸ ನೀವು ಫೋನ್ ಮಾಡಿದ್ರಿ, ನನಗೆ ಇಲ್ಲಿ ಸ್ವಲ್ಪ ಮಗನ ಹಿಡಿತದಲ್ಲಿ ಇದ್ದೇನೆ, ಹಿಡ್ತಾ ಇದ್ದೆ ಅಂದ್ರೆ ಹೋಗಿ ನೀವು ಮನೇಲಿ ಕುಂದು ಒಂದು ಒಪ್ಕೊಂಬತ್ತಿಲ್ಲ ಅಂತ ಬಂದೆ. ಅಕಾಡೆಮಿ ಕಾರ್ಯಕ್ರಮಕ್ಕೂ ಹಾಗೆ ನಾನು ಹತ್ತಿಲ್ಲಪ್ಪ ಅಂತ ಹೇಳಿದೆ ಆ ಮೇಡಮ್ ಫೋನ್ ಮಾಡ್ರೆ, ಕಡೆಗೆ ನೀವು ಜೋರು ಮಾಡಿದ್ರೆ ಕಡೆಗೆ ನಾನು ಒಪ್ಕೊಂಡೆ. ಇದು ಹಾಗೆ ಸ್ವಲ್ಪ ಹೇಳ್ತಾ ಒಪ್ಕೊತ್ತಿಲ್ಲ ನಿಮ್ಗೆ, ಹಾಗೆ ಕಡೆಗೆ ಅದಕ್ಕೆ ಒಪ್ಕೊಂಡೆ. ನನಗೆ ಬಹಳ ಸಂತೋಷ ಆಯ್ತು, ಸಂತೋಷ ಆಯ್ತು ನಿಜವಾಗಿ. ಬಂದದ್ದು ವೇಸ್ಟ್ ಅನ್ಸಲಿಲ್ಲ, ಬಹಳ ಸಂತೋಷ ಆಯ್ತು. ಅಂದ್ರೆ ನನಗೆ ಯಾವ್ದ್ರಲ್ಲಿ ಆದ್ರೆ ಸ್ವಲ್ಪ ಬಂದ್ರೆ ಮುಜುಗರ, ನನಗೆ ಸ್ವಲ್ಪ ಮುಂಜರಿಕೆ ಜಾಸ್ತಿ. ಹೌದು, ನಮ್ಮನ್ನ ನಾವು ಹೇಳ್ಕೊಳ್ಳೋದು ನನ್ಗೆ ಅಲ್ಲ ಸರ್. ಇಲ್ಲಿ ಬಂದ ಎಲ್ಲ ಕಲಾವಿದರು ಅದೇ ಹೇಳಿದ್ರೆ, ಹಿರಿಯರೆಲ್ಲರೂ ಅದನ್ನೇ ಹೇಳೋದು, ಸಂತೋಷ ಆಯ್ತು. ಹೌದು, ಯಾಕಂದ್ರೆ ನೀವು ಬಹಳಷ್ಟು ಮಾಡಿರ್ತೀರಿ, ಅಲ್ಪದಷ್ಟಾದ್ರೂ ಹೇಳಲಿಕ್ಕೆ ಹಿಂಜರಿತೀರಿ. ಅಲ್ಲ, ಹೇಳೋದಕ್ಕಂದ್ರೆ ನನಗೆ ಈಗ ನಾನು ಕೆಲಸಲ ಯೋಚನೆ ಮಾಡುವುದು ನನ್ನೊಳಗೆ, ಆ ವೇಷಗಳನ್ನೆಲ್ಲ ನಾನು ಮಾಡಿದ್ದು ಹೌದಾ ಅಂತ ಪ್ರಶ್ನೆ ಮಾಡುವ ಕಾಲ ಬಂದಿದ್ದೆ ನನ್ನೊಳಗೆ. ಈಗ ಶಂಬೋಳ ರೊಟ್ಟಿಗೂ, ಮಂಜುನಾಯ್ಕ ರೊಟ್ಟಿಗೂ, ವಾಸುದೇವ ಸ್ವಾಮಿಗೆ ರೊಟ್ಟಿಗೂ ಅಂತ ವೇಷಗಳನ್ನೆಲ್ಲ ನಾವು ಮಾಡಿ ಮಿಂಚಿದ್ದಲ್ಲ. ಈಗ ಸತ್ಯ ಅದು ನಿನ್ ನಾ ಮಾಡಿದ್ದು ಹೌದು ಅಲ್ಲದೆ ಅಂತತಿ, ಆ ಚುರುಕುತನ ಆವಾಗ ನಮಗಿದ್ದದ್ದು. ಈಗೆಲ್ಲ ವರ್ಷ ಆಯ್ತು, ಏಜ್ ಆಯ್ತು, ನೆನಪಾಗುದಿಲ್ಲ, ನೆನಪಿನ ಶಕ್ತಿ ಇಲ್ಲ, ಕಡಿಮೆ ಆಯ್ತು. ನಿಮ್ಮ ಬಹಳಷ್ಟು ಖುಷಿ ಆಯ್ತು ಸರ್, 1 ಗಂಟೆಗಳ ಕಾಲ ನಿಮ್ಮೊಂದಿಗೆ ನಾವು ಮಾತಾಡಿದ್ವಿ.
ನಿಮ್ಮ ಹಲವಾರು ವಿಷಯಗಳನ್ನು ತಿಳಿದುಕೊಂಡಿವಿ. ನಿಮ್ಮಿಂದ ನಾವು ಕೂಡ ಬಹಳಷ್ಟು ಕಲ್ತೀವಿ. ನಮ್ಮನ್ನು ಕೆದಕಿ ಎಲ್ಲವನ್ನು ನೀವು ಬಾಯಿ ಬಿಡಿಸಿದ್ರಿ, ನಮ್ಮ ಮನಸ್ಸಿನೊಳಗೆ ಇದ್ದದೆಲ್ಲ ಹೊರ ಹಾಕಿಸಿದ್ರಿ. ಏನ್ ಹೆಚ್ಚು ಬಂತೋ ಕಡಿಮೆ ಬಂದಿತ್ತೋ ದೇವರಿಗೆ ಗೊತ್ತು. ಅದೇ ಎಲ್ಲ ಸರಿಯಾಗಿ ಚೆನ್ನಾಗಿ ನಿಮ್ಮ ಮನಸ್ಸಿನ ಮಾತು ನೀವು ಆಡಿದ್ರಿ. ಕಲಾಂತರಂಗ ಕಾರ್ಯಕ್ರಮ ಉದ್ದೇಶ ಅದೇ ಸರ್, ನಿಮ್ಮ ಮನಸ್ಸಿನ ದುಃಖ ದುಮ್ಮಾನಗಳು ಖುಷಿಗಳು ಎಲ್ಲವನ್ನೂ ನಮ್ಮೊಂದಿಗೆ ಹಂಚಿಕೊಳ್ಳುವಂತ ವಿಷಯಗಳನ್ನ ಹಂಚಿಕೊಳ್ಳುವಂತ ಒಂದು ಕಾರ್ಯಕ್ರಮ ಸರ್. ಯಕ್ಷಗಾನದಲ್ಲಿ ಮತ್ತೊಂದು ಕೊನೆಯ ಮಾತು ಅಂದ್ರೆ, ನನ್ನ ಯಕ್ಷಗಾನದಲ್ಲಿ ನಾನು ಯಕ್ಷಗಾನಕ್ಕೆ ಹೋದ ಮೇಲೆ ನನಗೆ ದೇವರು ಯಕ್ಷದೇವತೆ ಸಾಕಷ್ಟು ಸಮೃದ್ಧಿ ಕೊಟ್ಟಿದ್ದಾನೆ. ಕೋಟ್ಯಾಧೀಶ್ವರ ಏನಲ್ಲ, ನೆಮ್ಮದಿಯ ಜೀವನ ಕೊಟ್ಟಿದ್ದಾನೆ ಅಷ್ಟೇ ಇಲ್ಲಿಯವರೆಗೆ. ಒಳ್ಳೆ ಸಂಸಾರ. ನಿಮ್ಮ ಮಡದಿ ಬಗ್ಗೆ ಹೇಳಲು, ಮಕ್ಕಳ ಬಗ್ಗೆ ಪರಿಚಯ ಒಂದು ಮಾಡಿಬಿಡಿ. ನನ್ನ ಹೆಂಡತಿ ಗೃಹಲಕ್ಷ್ಮಿ, ಇಡೀ ಮನೆಯ ಜವಾಬ್ದಾರಿಗೆ ಅವಳದ್ದೇ. ಗುಲಾಬಿ ಅಂತ ನಾವು ಮೇಳದವರು ಎಲ್ಲೆಲ್ಲಿಯೋ ಇರುವವರು, ಮನೆಯ ಜವಾಬ್ದಾರಿಕೆ ನೋಡ್ಬೇಕು. ಮಕ್ಕಳು ನಾಲ್ಕು ಜನ, ಅವರು ಸುಧಾರಿಸ್ಕೊಂಡು ಹೋಗಿದ್ದಾರೆ. ಮಕ್ಕಳು ನಾಲ್ಕು ಜನ, ಮೂರು ಹೆಣ್ಣು ಒಬ್ಬ ಮಗ, ಹಿರಿಯ ಮಗ ಹೈಸ್ಕೂಲ್ ಮಾಸ್ಟರ್ ಆಗಿದ್ದಾನೆ ಕುಕ್ಕೇಳಿಯಲ್ಲಿ, ಹಿರಿಯ ಮಗ, ಅವನಿಗೆ ಮದುವೆ ಆಗಿದೆ. ಎರಡನೇ ಮಗಳು ಟೀಚರು, ಅವಳು ಸಿದ್ದಾಪುರದ ಹಳ್ಳಿ ಒಡೆಯಲ್ಲಿ ಟೀಚರ್ ಆಗಿದ್ದಾಳೆ. ಅವಳು ಗಂಡನು ಮಾಸ್ಟರ್, ಸಾಹೇಬರಕಟ್ಟೆಯಲ್ಲಿ ಸಿ ಆರ್ ಪಿ ಏನೋ ಆಗಿದ್ದಾರೆ. ಮತ್ತೆ ಎರಡನೇ ಮಗಳು ಇಲ್ಲಿ ಪಡುಬಿದ್ರೆ ಇದ್ದಾರೆ ಟೀಚರ್, ಅವಳು ಟೀಚರೇ ಪಡುಬಿದ್ರೆ ಶಾಲೆಯಲ್ಲಿ ಟೀಚರ್. ಅವಳು ಗಂಡನು ಹೈಸ್ಕೂಲ್ ಮಾಸ್ಟರ್ ಆಗಿದ್ದಾರೆ, ಅವರು ಕೆರಾಯಿ ಅಂತ ಅಲ್ಲಿ. ಮೊದಲ ಮಗಳು ಗಂಡನು ಮಾಸ್ಟರ್, ಕಿರಿಯ ಮಗಳು ಇಂಜಿನಿಯರ್, ಕಿರಿಯ ಮಗಳು ಮಗಳು ಗಂಡ ಇಬ್ಬರು ಇಂಜಿನಿಯರ್. ಅವರು ಇಲ್ಲೇ ಇದ್ದಾರೆ, ಇಲ್ಲಿ ಮಾಧವ ಮಂಗಲ ಸಭಾಭವನ ಏನು, ಮಗವೀರ ಸಭಾಭವನ ಉಂಟು ನೋಡಿ, ಶ್ಯಾಮ್ ಇಲ್ಲಿ ಎದುರುಗಡೆ ಅವರದ್ದು ಒಂದು ಕಂಪ್ನಿ ಓಪನ್ ಮಾಡಿದ್ದಾರೆ ಮಗಳು ಗಂಡ. ಇವಳು ಬೇರೆ ಒಂದು ಕಂಪ್ನಿ ಹೋಗ್ತಾ ಇದ್ದಾಳೆ, ಹುಡುಗ ಮನೆಯಲ್ಲೇ ಕೆಲಸ ಮಾಡಲಿಕ್ಕೆ ಮನೆ ಇದ್ದಾಳೆ. ನೆಮ್ಮದಿಯ ಜೀವನ, ನೆಮ್ಮದಿಯ ಜೀವನ, ದೈವಾನುಗ್ರಹ ನೆಮ್ಮದಿಯ ಜೀವನ. ಮತ್ತೆ ನಾಲ್ಕು ಜನರಿಗೆ ಮಕ್ಕಳಾಗಿದ್ದಾರೆ, ಮಗನಿಗೆ ಒಬ್ಬಳು ಮಗಳು, ಎರಡನೇ ಮಗಳಿಗೆ ಒಬ್ಬ ಮಗ ಒಬ್ಬಳು ಮಗಳು, ಕಿರಿಯ ಮಗಳಿಗೆ ಎರಡನೇ ಮಗಳಿಗೆ ಒಂದು ಹುಡುಗ, ಕಿರಿಯ ಮಗಳಿಗೆ ಒಂದು ಹೆಣ್ಣು, ಎಲ್ಲ ಮಕ್ಕಳಾಗಿದ್ದಾರೆ. ನೆಮ್ಮದಿಯ ಜೀವನ. ಬಹಳ ಖುಷಿ ಆಯ್ತು ಸರ್ ನಿಮ್ಮೊಂದಿಗೆ ಒಂದು ಗಂಟೆಗಳ ಕಾಲ ಮಾತಾಡ್ತೀವಿ, ಬಹಳ ಖುಷಿ ಆಯ್ತು. ನಿಮಗೆ ಎಲ್ಲ ನಮ್ಮ ಎಲ್ಲ ಕಲಾಭಿಮಾನಿಗಳ ಪರವಾಗಿ, ನಮ್ಮ ಯು ಚಾನಲ್ ವೀಕ್ಷಕರ ಪರವಾಗಿ, ನಾಡಿನ ಎಲ್ಲ ಜನತೆ ಪರವಾಗಿ, ನಿಮಗೆ ನಮ್ಮ ಮದ್ರೀತಿ, ನಮ್ಮ ಯು ಚಾನಲ್ ಬಳಗದವರ ಪರವಾಗಿ ನಿಮ್ಗೆ ತುಂಬಿರುವುದು ಧನ್ಯವಾದಗಳು ಸರ್. ನಮ್ದು ನಂದು ಹಾಗೆ ನಿಮ್ಮ ಎಲ್ಲ ಸದಸ್ಯರಿಗೂ, ಇದಕ್ಕೆ ಸಂಬಂಧಪಟ್ಟವರಿಗೆ ನನ್ನ ಕೃತಜ್ಞತೆಗಳು, ಧನ್ಯವಾದಗಳು, ಅಭಿನಂದನೆಗಳು ಎಲ್ಲವೂ ಇದೆ. ಸಂತೋಷವಾಯಿತು. ಸಂತೋಷ ಆಯ್ತು, ನಮಗೂ ಸಂತೋಷ. ವೀಕ್ಷಕರೇ, ನೋಡಿದ್ರಲ್ಲ ಮಂದಾರ್ತಿಯ ಹಿರಿಯ ಕಲಾವಿದರು ಎಮ್ ಎ ನಾಯಕ್ ಅವರೊಂದಿಗೆ ನಾವು ಮಾತಾಡಿದ್ವಿ. ಅವರ ಅಂತರಂಗದ ವಿಷಯವನ್ನು ತಿಳಿದುಕೊಂಡ್ವಿ. ನಿಮಗೆಲ್ಲರಿಗೂ ಖುಷಿಯಾಗಿರಬೇಕು. ಅವರ ವಿಷಯವನ್ನು ತಿಳಿದು ಭಾಳಷ್ಟು ನಿಮಗೆ ಯುವ ಕಲಾವಿದರಿಗೆ ಅವರಿಂದ ನೀವು ಸ್ಫೂರ್ತಿ ಪಡೆದಿರಬಹುದು. ಮುಂದಿನ ವಾರ ಇನ್ನೋರ್ವ ಅತಿಥಿಯೊಂದಿಗೆ ನಿಮ್ಮ ಭೇಟಿಯಾಗಲಿದ್ದೇನೆ. ಅಲ್ಲಿವರೆಗೆ ನೋಡ್ತಾ ಇರಿ ಯು ಚಾನಲ್ ಉಡುಪಿ. ನಮಸ್ಕಾರ.